ಯಾಕಂದ್ರ ಇನ್ನ ನೌಕರಿ ಇಲ್ರಿ ಅಪ್ಪ, ಮದ್ವಿ ಇಲ್ರಿ, ಮುಂಚೆ ಇಲ್ಲ. ಕರೆಂಟ್ ಇರ್ದಿ ಏನಕ್ಕೆ ಆತಂದ್ರೆ ಹೆಂಗ್ರಿ ಅಪ್ಪ, ನಮ್ಗೆ ಯಾರ ಗತಿ ಅಂತೀನ. ಆದ್ರಿ ಏನ್ ಮಾಡಿದ್ರಿ ಅಪ್ಪ, ಇತ್ತಾಗ ಮಾಡಕ್ಕೂ ಬರಂಗಿಲ್ರಿ, ಇತ್ತ ಬಿಡಕ್ಕೂ ಬರಂಗ ಬಳ್ಯಾವ. ಯಾಕಂದ್ರ ನೌಕರಿ ಇಲ್ಲ ಅಂದ್ರಿ ಮದ್ವಿ ಹಾಕಿನ ಅಂತೇಳಿ ಬಂಡ್ಲಿ ಛತ್ರಮ್ಮ ಅಂತ ಕೆರ ಬರವಲ್ರಿ. ಆ ಕಡೆ ಬಂಡ್ಲಿ ಲಕ್ಷ್ಮಮ್ಮ ಆಕ್ಯಾರ ಬಾಲ್ ಮುದಿಯವ ಅಂತ ಮದಿಯವ್ರ ಮನುಷ್ಯ ಆಕ್ಯಾರ. ಈಗ ಆಗೈತಲ್ರಿ ಈ ಕೆಲಸ, ಸಾಕಾಯ್ತು ನೋಡ್ರಿ ಅಪ್ಪ ನನಗೆ. ಓಹೋ ಈ ಕಡೆಲಿಂತ ಯಾವ್ದ ಒಂದ್ ಹುಡುಗಿ ಇತ್ಲಾ ಬರಗತ್ತಾಳ, ಬರ್ಲಿ ಬರ್ಲಿ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಈ ಹುಡುಗ ನೀ ಹಗರಿಲ್ಲ, ಈ ಹುಡುಗ ನೀ ಹಗರಿಲ್ಲ, ಈ ಹುಡುಗಿ ಮನಸ ಕಚ್ಚಲ್ಲ. ಮರಿದಂಗ ಗೆಳೆಯಾಗಿದ್ದುರ ಮುತ್ತಿನ ಹುಡುಗಿನ, ಮರಿದಂಗ ಗೆಳೆಯಾಗಿದ್ದುರ ಮುತ್ತಿನ ನಮ್ಮ ಪ್ರೀತಿ ಮನೆಗಳ ನಂಬಿದ ಗೆಳೆಯರ. ಒಂದು ಸಾರಿ ನೀ ಹೇಳಿ ಬಿಡು, ಕಾಡಬೇಡ ನೀ ಹೇಳಿ ಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಂದು ನಿಜವನ್ನು ಹೇಳಿ ಬಿಡು. ನನ್ನಾದೆ ನಿನ್ನಾದೆ ಇದು ನೀನು, ನನ್ನಾದೆ ನಿನ್ನಾದೆ ಒಂದೇನೆ ಎಂದು, ನನ್ನಾದೆ ನಿನ್ನಾದೆ ಇದು ನೀನು, ನನ್ನಾದೆ ನಿನ್ನಾದೆ ಒಂದೇನೆ ಎಂದು ಮುತ್ತಿಟ್ಟ ಮಾತು ಹೇಳಣ್ಣಿ. ಹುಬ್ಬಳ್ಳಿ ಪೋರಿ ಬಂದಿನಿ ಯಾರಿ, ಹುಬ್ಬಳ್ಳಿ ಪೋರಿ ಬಂದಿನಿ ಯಾರಿ, ತಿರುಗಿಸದ ನೀ ಮಾರಿ, ಹುಡುಗಿ ತಿರುಗಿದ ನೀ ಮಾರಿ, ನಿನ್ನ ಮೇಲೆ ಮನಸಾಗಿ ಬಂದೀನಿ ಗೌವಾರಿ, ನಿನ್ನ ಮೇಲೆ ಮನಸಾಗಿ ಬಂದೀನಿ ಗೌವಾರಿ, ಹುಚ್ಚಿಡ್ದ ನೀ ಪೋರಿ. ಏ ಹುಡುಗಿ ಹೇಳಪ್ಪ ಬೆಳ್ಳುಳ್ಳಿ ಕಬಾಬ್ ಚುಟ್ಟು ಚುಟ್ಟು ಎಲ್ಲೇ ಅಲ್ಲ, ಚುಟ್ಟು ಚುಟ್ಟು ಹಣ್ಣತೈತಿ ನನಗ ಚುಮ್ಮು ಚುಮ್ಮು ಆಗತೈತಿ, ಚುಟ್ಟು ಚುಟ್ಟು ಹಣ್ಣತೈತಿ ನನಗ ಚುಮ್ಮು ಚುಮ್ಮು ಆಗತೈತಿ. ಮಾವ ನೀ ನನ್ನ ಜೀವ, ನಾಟಕ ಮಾವ ನೀ ನನ್ನ ಜೀವ, ಜಗಬೇಡ ನೀ ಮಾವ, ಕೈಯ ಜಗಬೇಡ ನೀ ಮಾವ. ನಿನ್ನ ಮ್ಯಾಲೆ ಮನಸಾಗಿ ಬಂದೀನಿ ಹವ್ವಾರಿ, ನಿನ್ನ ಮ್ಯಾಲೆ ಮನಸಾಗಿ ಬಂದೀನಿ ಹವ್ವ, ಉಚ್ಚಿಡಿಸಬೇಡ ನೀ ಮಾವ. ಏನ್ ಚಂದ ಕಾಣತತಿ ಯಾವೂರ್ ಎಣ್ಣ, ನಿಂತದ ಚೀಕಿ ತುಟ್ಟಿ ಬಣ್ಣ. ಏನ್ ಚಂದ ಕಾಣತತಿ ಯಾವೂರ್ ಎಣ್ಣ, ನಿಂತದ ಚೀಕಿ ತುಟ್ಟಿ ಬಣ್ಣ. ಅರೆಯ ನಾಚುವಂಗ ಆಗ್ಯಾರ ದಾರಿಯಣ. ರೀ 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 ಸ್ವಲ್ಪ ದಾರಿ ಬಿಟ್ಟು ನಿಂತ ಕಲ್ಕೋರಿ. ರೀ ಮೇಡಮ, ನೀ ಬರೋದೇ ನಮಗೆ ರಾತ್ರಿ ಕನಸು ಬರ್ತೇನೆ. ಏ ಕಣ್ಣು ಆಗ್ಲಿ ನನ್ನ ಆಗ್ಲಿ ಸ್ವಲ್ಪ ದಾರಿ ಬಿಟ್ಟು ನಿಂತ ಕಲ್ಕೋರಿ. ಲೇ ಹುಡುಗಿ, ನಾನೇನ್ ಹಿಡ್ಕೊಂಡಿ ನಿಂದ ಬಿಡಕ? ಏ ತಮ್ಮ, ಇಂತ ಡಬಲ್ ಮೀನಿಂಗ್ ನಮ್ಗೊಂಡು ನಡೆಯಂಗಿಲ್ಲ. ಯಾಕೆ ಹೇಳಿ ಇವೆಲ್ಲ ನಮಗ್ ಗೊತ್ತದವು. ಅದು ಹೋಗ್ಲಿ ಬಿಡ್ರಿ. ಮೊನ್ನೆ ನಾನು ನಿಮಗ ಮನಿ ಬಾಡಿಗೆ ಹುಡ್ಕೊಂಡಿದ್ದೆ, ಅದು ಏನಾತು? ಅಯ್ಯೋ ಯಪ್ಪ, ನೀನ್ ಕೆಂಪೆ ಹೌದು ಚಂಪ, ಯಾಕ ನಾನು ಮರ್ತ ಬಿಟ್ಟಿ ಏನು ಮರಿಯಂತ ಫಿಗರ ನೀನು. ಏನಂತಿಲ್ಲ? ಏನಿಲ್ಲ ಲೇ ಕೆಂಪೆ, ನೀ ಹೇಳಿದ ಮಾತಂದೆ. ಹೋಗ್ಲಿ ಬಿಡು. ಅಂದಂಗ ನಾ ಹೇಳಿದ ಕೆಲಸ ಏನಾತು? ಮನಿ ಸಿಕ್ಕಿದ ಆದ್ರ ಮನಿ ಮಾಲಕ್ಕೆ ಅಮ್ಮೂರ್ ಅದನ್ನಲ್ಲ, ಅವ 5,000 ರೂಪಾಯಿ ಅಡ್ವಾನ್ಸ್ ಆಗತ್ತಾನ. ನೋಡ್ ಚಂಪ, ಏನಾರ ಯಾಕೆ ಆಗಲ್ದಕ್ಕ, ಮನಿ ಸಿಕ್ಕ್ರ ನನಗಷ್ಟ ಸಾಕ್ ನೋಡಿ. ನೋಡ್ಲೆ ಕೆಂಪೆ, 5,000 ರೂಪಾಯಿ ಕೊಡ್ಬೇಕ, ಅವಾಗ ಹಿಮಾಲ ಸ್ಟಾರ್ 2 ಕೊಡ್ಸ್ಬೇಕ. ಆಯ್ತು ನೋಡ್ ದೋಸ್ತ, ನಾಳೆ ಬೆಳಿಗ್ಗೆ ಪಟ್ಟಿ ಬರಿ ತಗೊಂಡು ನಾಳೆ ಅಲ್ಲಿಗೆ ಬರ್ತೀನಿ ಅಂತ ಅಡ್ವಾನ್ಸ್ ಕೊಡ್ತೀನಿ. ಏನಂತಿ? ಲೇ ಹುಚ್ಚು ಹುಡುಗಿ, ನಿನಗ ಮನಿ ಬಾಡಿಗೆ ಕೊಡ್ಸಿ ನಿನ್ನ ಮನ ಕದ್ದು ನಾ ಮದುವೆ ಆಗ್ಲಿಲ್ಲ ಅಂದ್ರ ನನ್ನ ಹೆಸರು ಜಂಪನೇ ಅಲ್ಲ. ಯಾಕೋ ಜಂಪ ಅತ್ತ ನಿಂತ್ಕೊಂಡು ಏನೋ ವಿಚಾರ ಮಾಡಕತ್ತಿಯಲ್ಲ? ಏನಿಲ್ಲ ಲೇ ಅಪ್ಪ ಕೆಂಪೆ, ನಿನ್ನ ಬಗ್ಗೆ ವಿಚಾರ ಮಾಡಕತ್ತಿ ನೋಡ. ಏನು ನನ್ನ ಬಗ್ಗೆ ವಿಚಾರ ಮಾಡಕತ್ತಿದ್ಯಾ? ಅಂತದೇನದು? ಮೊದಲ ನೀ ಅಣ್ಣ ಅಂತದ್ರಾಗ ನಮ್ಮ ಮೂಡ್ರಿ ಎಲ್ಲಿ ಕರ್ಕೊಂಡು ಏನ್ ಮಾಡ್ತಾರ ಏನ ಅದ ಬುಗುಲಿತ್ ನನಗೆ. ಅಲ್ಲೋ, ಹೆಣ್ಣಿನ ಮೇಲೆ ಎಷ್ಟು ಪ್ರೀತಿ ವಾಸ್ತಲ್ಯ ನಿನಗಂತೀನಿ. ಕೆಂಪೆ, ಹೆಣ್ಣಂದ್ರ ಬಾಳ ಪ್ರೀತಿ ನನಗೆ.
ಹೋಗ್ಲಿ ಬಿಡಪ್ಪ ಏನಾರ ಯಾಕಾಗಲ್ದಕ್ಕ ಈಗಿನ ಕಾಲದಾಗ ಮನಿ ಸಿಗುದ್ ಕಷ್ಟ ಐತಿ ಮನಿ ಸಿಕ್ಕೈತಲ್ಲ ಬಾ ಚಲೋ ಆತು ನನ್ನ ಮನಸ್ಸಿಗೂ ಸಂತೋಷ ಆತು ಬರೇ ಸಂತೋಷ ಯಾರು ಮುಗಿತೆ ಮತ್ತೇನ್ ಮಾಡಬೇಕು ಇದ ಸಂತೋಷದಾಗ ಆಡಿ ಕುಣಿಬೇಕಲ್ಲ ಏನ್ ನಿನ್ಗೆ ನನಗೂ ಹಾಡಿ ಕುಣಿಬೇಕಂತ ಆಸೆ ಇದೆ ಹಂಗ ತಡ ಹಾಕ್ಲೇ ಹುಡುಗಿ ನಮ್ಮ ಬಸಪ್ಪ ಹಾಡಿದ ಒಂದು ಸಾಂಗ್ ಬಿಡುವಲ್ಲ ಬಡಿ ಹಂಗಂದ್ರ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ ಏ ರಾಣಿ ಏ ರಾಣಿ ಏ ರಾಣಿ ಏ ರಾಣಿ ನಮ್ಮ ಮಳಗಿ ಮ್ಯಾಗ ನಿಂತು ಆಡುವ ಆಡುವ ಅಲ್ಲ ತಡ್ಕೋರ್ ಒಂದಿಟ್ಟು ಯಾಕ ಯಾರು ಹುರುಪ ಹೇಳವಲ್ರ ಮಣ್ಣ್ ಯಾ ನಮ್ಮನಿ ಹುರುಪಿತ್ತು ಏನ್ ಹಬ್ಬಸ್ತೀರಿ ಅಲ್ಲ ಎಲ್ಲಾರು ಮಟನ್ ತಗೊಂಡ್ ಅಲ್ಲೇ ಮಕ್ಕೊಂಡಿರಿ ಏನ್ ಯಾರಿಗ್ ಗೊತ್ತಂತೀನಿ ಬ್ಯಾಟಿ ಜಾತ್ರೆನ ಇಲ್ಲ ಹುಡುಗಿ ಅದ್ರಾಗ ಇವತ್ ನಮ್ದು ದುರ್ಗಮ್ಮ ಜಾತ್ರೆ ಐತಲ್ಲ ಅದ್ರಾಗ ಸರ ಕುಡ್ದ ಸ್ವಲ್ಪ ನಿಜ ಮಕ್ಕಂದ್ರ ಅದಕ್ಕ ಅಂತೀನಿ ಇಲ್ಲೆಲ್ಲ ಅರ್ಧ ಮುರ್ದ ಖಾಲಿ ನಾಯಿ ಬಿಟ್ಟತದ ಯಾವ ಇಲ್ಲ ಇಲ್ಲ ಈ ನಾವ್ ಎಬಸ್ಬೇಕು ಗುರುಪ್ ಅವ್ರದ ಏನ್ ಎಬ್ಸಿದ್ರು ಕೆಲಸ ಆಗೋಲ್ಲ ಅಲ್ಲೇ ನಿಂತ್ ಗಣ್ಣ ಕುಯ್ ಕುಯ್ ಅಂತಿರ್ತಾವು ಹೊಡಿನಿ ಬಯಸಿದ ಭಾಗ ನೀ ನನ್ನ ರಾಣಿಯಾಗುವ ಗಿಲಿ ಗಿಲಿ ಬೋರಿ ಜನ್ಮದ ಜೋಡಿಯಾಗುವ ಬಯಸಿದ ರಾಗ ನೀ ನನ್ನ ರಾಣಿಯಾಗುವ ಹೇ ರಾಣಿ ರಾಣಿ ಹೇ ರಾಣಿ ರಾಣಿ ನಮ್ಮ ಮಳಗಿದಾಗ ನಿಂತು ಆಡುವ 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 ಗಗರಿ ಬೆಳಗ ಕೊಬ್ಬರಿ ತಂದಿ ಬೆಲ್ಲ ಸಬರಿ ಬೆಲ್ಲ ಕೊಟ್ಟ ತಿನಿಸಿದೆಲ್ಲ ಬೇಸನ ಬುಂಡಿ ತುಟಿಯ ಮ್ಯಾಲ ರಸ ರಸ ಗೆಳತಿ ರಚಿತ ರಾಮ ಕಂಡಗ ಕಾಣತಿ ಪಕ್ಕ ಹುಡುಗಿ ಐಬ್ರಡ ಜಾತಿ ಹಸರ ಗಿಳಿ ನೋಡತಿ ಮಡಿಯಾಗ ಬಾಯಗ ರೈಸ ಮಸ್ತ ಐಟಿಯಲ್ ಬರ್ಗ ತ್ರಾಸ ಗಗನ ಕೇರಿ ಮೋಟನ ರೈಸ ಮನಿಗೊಂದ ಪಾರ್ಸಲ್ಲ ಕಟಸ ಸಿಕ್ಕಲ್ಲಿ ಹವ ಹವ ಎಬಸ ಕಬ್ಬಿನಾದ ಕೊರುಕರಿ ದಿನಸ ಸಿಕ್ಕಲ್ಲಿ ಹವ ಹವ ಎಬಸ ಕಬ್ಬಿನಾದ ಕೊರುಕರಿ ದಿನಸ ಮಾಜಿ ಗೆಳತಿ ಮಾರಿ ನೊಡತಿ ಮಗುನ ಗಿಡಕ ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ
ಕೆಂಪೆ ನೀ ಆಡೋದು ಕೊಂಡು ನೋಡ್ರ ಬಂಕವತಿ ಬಂದ್ ಆಡ್ಕೊಂಡು ಇರುತ್ತೆ. ಬರೇ ಬರೇ ಮುದುಕ್ಯಾರ ನೆನಪಾಕರ್ ನಿನಗೆ ಒಂದ್ರ ಹರೆ ನೆನಪಾಗಲ್ಲ ಜೋಕ್ಮಾರ್ ಹಳೆ ಜೋಕ್ಮಾರ್ ಲೇ ಹುಡುಗಿ ಅಲ್ಲ ಹರವೇನ್ ಎಲ್ಲಿ ಕದ ಹಾಕಿ ಬಡ್ದು ಬಂದಿ ನಾವು ಅದಾವಲೇ ಹುಡುಗಿ ಹರಿಯ ಅದಾವ. ಆದ್ರ 3 ದಿನ ನಮ್ ತಕ ನಿನ್ನ 3 ದಿನ ಬದ್ದೆ ಅಂತ ಹೋಗವ ಅಂತ ಹರಿಯೋದ್ ಹಿಡ್ಕೊಂಡಿದೇನ ಮುದ್ಯಾರ ಊಟ ಇರೋದೇನ್ ಚಂದ. ಹೌದ್ ನೋಡ ಅವ್ರ ರೊಕ್ಕ ಕೊಡ್ತಾರ ಅವನು ಖರ್ಚಿಗೆ. ಹೌದು ಚಂಪಾ ನಾವ್ ಹಿಂಗ ಹಾಡಿ ಕುಣಿದೆಲ್ಲ ತೋರ್ಸಿದ ಮೇಲೆ ನಮಗ್ ಹೀರೋನಿ ಚಾನ್ಸ್ ಕೊಡ್ತಾರ. ನಿನ್ನಂತ ಹುಡುಗಿ ಹೀರೋನಿ ಕೇಳಿ ನಾನಾ ಪುಣ್ಯ ನೋಡ್ಲಿ ಅಡಿಗೆ. ಚಂಪಾ ನನಗೆ ಇನ್ನು ಟೈಮ್ ಆತು ನಾಳೆ ಇದ ಇದಕ್ಕೆ ಬರ್ತೀನಿ ಮೀಟ್ ಆಗೋಣ ಅಂತ ಬರ್ಲಿ. ಏ ಹುಡುಗಿ ಊರಿಪ್ನಾಗ ನೀ ಒಂದ ಎಬ್ಸ್ ಬಿಡಲ್ಲ ಅಡಿಯಲ್ಲ ಯಾರು ಬೇಡ ಅಂತಾರ ಕಟಿ. ನಡಬೂರಾಗ ಅದರ ಕಡಿಲಿ ತರತನ ಬಿಡುವುದಿಲ್ಲ ಬಿಟ್ಟರ ಜಾತಿ ಮಗಲ್ಲ ನಾ ತಿಳದಂಗ ಹಗರಿಲ್ಲ ನಿಮ್ಮಪ್ಪ ಡಾನಲ್ಲ ಸುಮ್ಮನೆ ಕೂತ ನಮ್ಮಪ್ಪ ತರತನ ಬಿಡುವುದಿಲ್ಲ ಇತರ ಜಾತಿ ಮಗಲ್ಲ ನಿಮ್ಮಪ್ಪ ದಾನಲ್ಲ ಯಾರಿಗೆ ನನಗಿಲ್ಲ ನಿಮ್ಮಪ್ಪ ದಾನಲ್ಲ ಯಾರಿಗೆ ನನಗಿಲ್ಲ ಕೈ ಮಾಡಿ ಕರೆತನ ಕಡಿಕಾಗಿ ಬಾರ ನನ್ನ ಹಿಂದಿಂದ ಗೆಳತಿ ನೋಡೋಣ ಮುಂದಿಂದ ಏನ ಕೈದಿ ಆಗಲಿ ಗೆಳತಿ ನಿನ್ನ ಸಂಬಂಧ ಏನ ಕೈದಿ ಆಗಲಿ ಗೆಳತಿ ನಿನ್ನ ಸಂಬಂಧ ತಿರುಗಿ ನೋಡಲಾಗಿ ನನ್ನ ಮುಖ ಮನಸ್ಸ ನೋಡಿ ಪ್ರೀತಿ ಮಾಡಿದಾಗಿ ಜೋಡನೆಲ್ಲ ಹಾಕೊಂಡ ಗೆಳತಿ ಸಾಲಿಗೆ ಹೋದಾಗಿ ಐಸುಲ ಚೋಡಿ ಮ್ಯಾಲ ಗೆಳತಿ ಚಂದ ಕಾಣಾಗಿ ಯಾರದ ಕಣ್ಣ ಬಿದ್ದ ಗೆಳತಿ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ ಬಾಳ ಅಂದಲ ನನ್ನ ಬಾಳೆದೇನು ನನ್ನ ತಾಗಿಸಿಲ್ಲ ಮಗನಾಗ ಕಡದರ ಕಡಿ ತರತನ ಬಿಡುವುದಿಲ್ಲ ಬಿಟ್ಟರ ಜಾತಿ ಮಗಲ್ಲ ನಿಮ್ಮಪ್ಪ ದಾನಲ್ಲ ಯಾರಿಗೆ ನನಗಿಲ್ಲ ನಿಮ್ಮಪ್ಪ ದಾನಲ್ಲ ಯಾರಿಗೆ ನನಗಿಲ್ಲ. ಚಪ್ಪ ನಾಳಿದ ಜಾಗಕ್ಕೆ ಬರ್ತೀನಿ ಇಬ್ಬರು ಸೇರಿ ಮೀಟ್ ಆಗೋಣ ಅಂತ ನಾಯಿನ ಬರ್ಲಿ ಹೋಗ ಹುಡುಗಿ ಹೋಗ ತಡಿ ಹೋಗ್ಯಾರ ಅಂತ ಹೇಳ ಒಂದಿಟ್ಟು ಬಾಯ್ ಬಾಯ್. ಹೋಗ ಹುಡುಗಿ ಹೋಗ ಹೇಗಾದರ ಮಾಡಿ ಪ್ರೀತಿಯ ಬಲೆ ಬೀಸಿ ಮನಸ್ಸು ಬಲೆ ಹಸಿ ಮಾಡಿ ಹೇಳ್ಲಿಲ್ಲ ಅಂದ್ರೆ ನನ್ನ ಅದು ಜಂಪನೆ ಅಲ್ಲ ಹುಡುಗಿ. ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ವಿರದಿ ವೀರ ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ವಿರದಿ ವೀರ
ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ ಹೃದಯ ಬೇಕಾ ಹೃದಯ ಬೇಕಾ ತಗೊಳ್ಳೆ ತೀರ್ಥ ತಗೊಳ್ಳೆ ಬಂದ ಸಿಡಿಗುಂಡು ಬಂದ ಬೆಂಕಿಯ ಚೆಂಡು ಬಂದ ಸಿಡಿಗುಂಡು ಬಂದ ಬೆಂಕಿಯ ಚೆಂಡು ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ ಸಂಸಾರವನ್ನು ಸರ್ವನಾಶ ಮಾಡೋದು ಈ ಸೃಷ್ಟಿಯಲ್ಲಿ ದುಡಿದೆದ್ದು ಚಲಿಸಿ ಬಂದಿದ್ದೇನೆ ಮಾಡ್ತಿರೋ ಕಾರ್ಯಕ್ಕೆ ಬೇರೆ ವ್ಯಕ್ತಿ ಕಣ್ಣು ಹಾಕಿದರೆ ಅವರುಗಳು ಕಣ್ಣು ಕಿತ್ತಿ ರಕ್ತದ ಕೋಡಿ ಹರಿಸಿ ಆತನ ಕಾಯವನ್ನು ತ್ರಿಸಂಗಮದಲ್ಲಿ ಕಾಣಿಸಿ ನನ್ನ ಕಾರ್ಯ ವೈಖರ್ಯ ಪೂರ್ತಿಗೊಳಿಸದೆ ನನ್ನ ಜನ್ಮಸಿದ್ದ ಅಕ್ಕ ಸುಂದರ ಲೋಕಾರಂಬೆ ಊರುಸಿ ಮೇಲಕ್ಕೆ ರೂಪದ ಪರ್ವತವನ್ನು ಒತ್ತ ನಿಂತಿರುವ ಒಬ್ಬಳ ಬೇಕಾರಿ ಸತ್ಯವತನ ಸತ್ಯ ರೇವತಿ ರೇವತಿ ಒಂದೇ ಒಂದು ರಾತ್ರಿ ನಿನ್ನೊಂದಿಗೆ ರಥ ಗಿಡಿ ನಾನು ಆಡುತ್ತಿದ್ದರೆ ನನ್ನ ಹೆಸರು ಕ್ರೋಧದ ಅಗ್ನಿಧಿಪತಿನೇ ಅಲ್ಲ. ಅಧಿಪತಿ ನಿನ್ನ ಅರ್ಭಾಟದ ನಗಿಯನ್ನು ಬಚ್ಚ ನನ್ನ ಮಗನೇ, ನನ್ನ ಅರ್ಭಾಟದ ನಗಿ ಅಲ್ಲಲೇ, ಇದು ನನ್ನ ಹೋರಾಟದ ನಗಿ ಮಗನೇ. ಹೋರಾಟ ಹಾರಾಟ ಈ ಗಣ್ಯದ ಪುಂಡ ನೆನೆಸಿಕೊಂಡ್ರು ಈ ಹೀರೋನು ಮುಂದ ನಡೆದಿಲ್ಲ ಮಗನೇ. ಬರೇ ವೀರಷ್ಟಲ್ಲೇ ನಿಮ್ಮಂತ ಕೂರ ಕಿರಾತಕರನ್ನು ನನ್ನ ಕೋಟ್ಲಿಂದ ಕಾತರ್ತಲ ಬಂದಿರುವ ಕಾಲಿಯುಗದ ಕ್ರಾಂತಿವೀರನೆಂದು ಹೇಳುವ ಭ್ರಾಂತಿವೀರ ನೀನು ಸುಮ್ಮನೆ ಎತ್ತಕ್ಕಾಗಿ ಬಂದಿ. ಈ ಅಗರ್ಭ ಶ್ರೀಮಂತನ ಅಧಿಪತಿಯ ಕೋಟಿಗೆ ಎಂಬುದನ್ನು ಮೊದಲ ಮಗಳು ನಿನ್ನ ಆಳುಗಳು ನನ್ನ ಹೊಲದಲ್ಲಿ ಹಸುಗಳನ್ನು ಬಟ್ಟ ಫಸಲನ್ನು ಹಾಳು ಮಾಡುತ್ತಾರೆ ಮಗಲಿ. ಆ ಫಸಲಿನ ಪರಿಹಾರ ಕೇಳಲು ಬಂದಿದ್ದಲ್ಲೇ ಬಚ್ಚ. ಫಸಲಿನ ಪರಿಹಾರ ಒದಗಿಸಿಕೊಡುವಕ್ಕೆ ನಾನೇನು ಸರ್ಕಾರ ಎಂದು ತಿಳಿದಿರಲೇ ಬಚ್ಚ ನನ್ನ ಮಗನೇ. ಸುಮ್ಮನೆ ಮನೆಗೆ ಹೋಗಿ ಸರ್ಕಾರಕ್ಕೆ ಪತ್ರ ಬರೆದು ಬೆಳೆ ಪರಿಹಾರವನ್ನು ಪಡೆದಕ್ಕೆ ಹೋಗು. ಲೇ ಮಗನ ಅಧಿಪತಿ, ಸಿಕ್ಕವರೊಂದಿಗೆ ಹೋಗಿ ಪರಿಹಾರ ಕೇಳೋ ವ್ಯಕ್ತಿ ಅಲ್ಲ ಈ ವೀರೇಂದ್ರ. ನೋಡ ಅಧಿಪತಿ, ಇದು ನನಗೆ ನಿನ್ಗೆ ಸಂಬಂಧಪಟ್ಟ ವಿಷಯ.
ಮೇಲಾಗಿ ನಿನ್ನ ಆಳುಗಳು ನನ್ನ ಹೊಲದಲ್ಲಿರುವ ಬೆಳೆಯನ್ನು ಹಾಳು ಮಾಡಿದ್ದಾರೆ. ನನಗೆ ಕೊಡಬೇಕಾಗಿದ್ದ ಪರಿಹಾರ ಕೊಟ್ಟರೆ ಸರಿ ಮಗನೇ, ಇಲ್ಲವಾದರೆ ಇಲ್ಲದಿದ್ದರೆ ಇಲ್ಲವಾದ್ರೆ ಏನು ಕಿತ್ಕೊಂತೀಯ? ಲೇ ಕಿತ್ಕೇನದಿನಲೇ ನನ್ನ ಕ್ವಾಡ್ಲಿಂದ ನಿನ್ನ ದೇಹದ ಚಿತ್ರಗೈದು ಈ ನನ್ನ ಪ್ರಾರ್ಥನೆಗೆ ರಕ್ತದ ಅಭಿಷೇಕ ಮಾಡಿ ಬರ್ತೇನೆ ಮಗನ. ವ್ಯಾಪಾರವರಲ್ಲಿ ರಕ್ತಾಭಿಷೇಕ ನಾನೇ ರಕ್ತಾಭಿಷೇಕ ಮಾಡ್ಕೊಂಡು ನಿಮ್ಮಂತ ಸೂರರನ್ನು ನನ್ನ ಸೇಡಿನ ಕಿಡಿಗೆ ಸಿಕ್ಕು ಒದ್ದಾಡ್ತಿದ್ದಾರೆ. ನಾನು ಕೋರ್ತಿರುವ ಕಷ್ಟ ಸಹಿಸಿಕೊಂಡು ಒದ್ದಾಡ್ತಿದ್ದಾರೆ. ಅದರಂತೆ ನೀನು ನನ್ನೊಂದಿಗೆ ಆಡಿದರೆ ನನ್ನ ಕಪಿಮುಷ್ಟಿಯಲ್ಲಿ ಪತಿ ನಿನ್ನ ಹೆಸರು ಕೇಳಿ ಸತ್ತು ಹೋಗಲು ನಾನೇನು ಚಂಡನಲ್ಲಲೇ. ನಿಮ್ಮಂತ ಕೂರ ಕಿರಾತಕರನ್ನು ನನ್ನ ಕೋಟ್ಲಿಂದ ಹೊರದು ತಿನ್ನೋ ರಣಾದ್ದು ನಾನು. ಸೀದಾ ಹುಲಿ ಅದು ಎಷ್ಟು ನಿನ್ನಂತದು ಹಸಿದ ಹುಲಿ ಎಂದು ನನ್ನ ಹೆಸರು ಕೇಳಿದ್ದರೆ ತಮ್ಮ ಹೆಸರು ನಿಂತು ಹೋಗಿದೆ. ಅದರಂತೆ ನೀನು ನನ್ನೊಂದಿಗೆ ಆಡಿದ್ದರೆ ಸತ್ತು ಹೋಗ್ತೀಯ ನನ್ನ ಕಪಿಮುಷ್ಟಿಯಲ್ಲಿ. ಪತಿ ನಿನ್ನ ಹೆಸರು ಕೇಳಿ ನಾನು ಸತ್ತು ಹೋಗಲು ನಾನೇನು ಏಡಿಯಲ್ಲ. ಲೇ ನಿಮ್ಮಂತ ಬಂಡ ರುಂಡ ಚಂಡಾಡು ಪುಂಡ ಪ್ರಚಂಡ ಈ ಕ್ರಾಂತಿವೀರ ಪುಂಡ ಪ್ರಚಂಡ ನಾನೇ ಪುಂಡ ಪ್ರಚಂಡನಂತೆ ಆಡುವ ದೊಡ್ಡರಲ್ಲ. ನನ್ನ ಸೇರಿನ ಕಿಡಿಗೆ ಸಿಕ್ಕು ಸತ್ತು ಹೋಗಿದ್ದಾರೆ. ದುಡ್ಡು ಕೊಟ್ಟು ನನ್ನ ಕಾಲಡಿಯಲ್ಲಿ ಬಿದ್ದು ಒದ್ದಾಡ್ತಿದ್ದಾರೆ. ನಾನು ಕೊಡ್ತಿರುವ ಕಷ್ಟ ಸಹಿಸಿಕೊಂಡು ಲೇ ಸುಮ್ಮನೆ ಬಂದ ದಾರಿಗೆ ಸುಂಕವಿಲ್ಲ ಎಂದು ಹೊರಟು ಹೋಗೋ ಇಲ್ಲಿಂದ. ಪತಿ ನಿನ್ನ ಹೆಸರು ಕೇಳಿ ನಾನು ಸತ್ತು ಹೋಗಲು ನಾನೇನು ಹೇಳಿಯಲ್ಲ ಮಗನೇ. ಲೇ ಈ ನಿನ್ನ ದುಷ್ಟ ದರ್ಪಕ್ಕೆ ನಾನೆಂದು ಕಾಳಿಂಗ ಸರ್ಪವಾಗಿ ಕಚ್ಚಿ ಕೊಲ್ಲಲು ಬಂದಿದ್ದಲ್ಲ ಈ ದರಿಗೆ ನೀನು ಕಾಳಿಂಗ ಸರ್ಪವಾಗಿ ಕಚ್ಚಲು ಬಂದರೆ ಮಗನೇ, ನಾನು ಗರಿ ಬಿಚ್ಚದ ಗರುಡನಾಗಿ ನನ್ನ ಕಾಲಡಿಯಲ್ಲಿ ನಿನ್ನ ಗಗನತ್ರ ಒತ್ತು ಒಯ್ದು ಕಟ ಉಳಿಸಿಬಿಡುವ ಎತ್ತರ ಮಗನೇ. ಮಗನೇ ನನಗ ಎತ್ತರ ಒತ್ತ ನಾಯಿ ನನ್ನ ಮಗನೇ ಎತ್ತಿಗೆ ಬಾಲ ಬೆತ್ತಿದರೆ ಮಗನೇ ಈ ನನ್ನ ಪ್ರಚಂಡ ಕೊಟ್ಟೆಯಿಂದ ನಿನ್ನ ತೆರೆಗೂಡಿ ಮೊದಲು ಗಂಡು ಗಚ್ಚಾಕಿ ನಿಂತಿದ್ದೆ. ಈ ಪುಣ್ಯ ಪ್ರಪಂಚದಲ್ಲಿ ಈ ವಿರಾಜು ವಿರಾರೋಗ್ಯ ವೀರ ಗಂಡು ಗಚ್ಚ ಸುತ್ತು ಸೌರಳ್ಳಿಗೆ ಹಂಚಿಕೊಂಡಿರುವ ಈ ಅಧಿಪತಿ ಮುಂದೆ ನಿಂತು ಸೆಟ್ಟು ಹೊಡೆದು ಮಾತಾಡುವ ಮಟ್ಟಕ್ಕೆ ಬಂದು ಯಾವ ಮಾಡಬೇಕು ನನ್ನ ಮಗನೇ. ಲೇ ಸುಮ್ಮನೆ ಹೋದರೆ ಸರಿ, ಇಲ್ಲವಾದರೆ ಈ ನನ್ನ 7 ಬಾರಿನ ಬಂದೂಕಿನಿಂದ ಬಲೆ ಕೊಟ್ಟು ಎತ್ತರ ಮಗನೇ. ಲೇ ಅಧಿಪತಿ ಈ ನನ್ನ ತೂಕಾಲಿ ಬಂದು ಕಣ್ಣು ನಾನು ಬಾಲಕನಿಗೆ ತಗಲೇ ಆಟದೊಬ್ಬು ಗೊಂಬಿ ಮಾಡಿಕೊಂಡು ಬೆಳಕ ಬೋದ್ರ ಬಂಟ ಈ ವೀರೇಂದ್ರ ನೋಡು ಅಂತರದಲ್ಲಿ ಯಾವ ಲೆಕ್ಕಲೇ ನನ್ನ ಡುಜುಬು ಬಂದು ನೋಡು ಸುಮ್ಮನೆ ಬೆಳಿ ಪರಿಹಾರ ಕೊಟ್ಟರೆ ಸರಿ ಮಗಲೇ, ಇಲ್ಲವಾದರೆ ನಿನ್ನ ಹೊಲದಲ್ಲಿರುವ ಬೆಳೆಯನ್ನು ನಾನೇ ರಾಶಿ ಮಾಡಿಕೊಂಡು ನನ್ನ ಮನೆಗೆ ಹೋಯ್ತೇನೆ ಮಗನೇ. ನಿನ್ನಲ್ಲಿ ಗಂಡಸ್ತನವಿದ್ದರೆ ಅದನ್ನೇನು ಕಿತ್ಕಲೇ ನನ್ನ ಮಗನೇ. ಸೂಳಿಯ ಮಗನೇ, ಈ ಮಾನವ ಕುಲಕ್ಕೆ ತಂದೆಂದು ಪ್ರಿಕೆತ್ತ ಪಡೆದ ಈ ಅಧಿಪತಿಯ ಮಗನೆಂದು ಮಾತಾಡಿದ ಬಂಡ ಬಟ್ಟು ಮಗನೇ. ಲೇ ವೀರ ಮರ್ಯಾದೆಯಿಂದ ಮನೆಗೆ ಹೋದರೆ ಸರಿ, ನಾನೇ ವೀರ ಸೂರನೆಂದು ಹಾರಾಡಿದ್ದರೆ ಮಗನೇ ಅರಾಣಿ ಚರ್ಚಂದ್ರ ಘಾಟಿಗೆ ಕೊಟ್ಟು ಕಳಿಸೋನು ಒಯ್ಯವತ್ತು ಅಧಿಪತಿ. ಪತಿ ನನ್ನ ಸೇಡಿನ ಕ್ರಾಂತಿ
ತಪ್ಪಾಯ್ತು ಅಂತ ಒಪ್ಪಿಕೊಳ್ಳದಿದ್ದರೆ ಮಗನೇ ಮಾಡುವೆ ನಿನ್ನ ತಿಥಿ ಮಗನೇ. ಇದೇ ಈ ಬೋದೂರ್ ಭೂಪತಿ ಬರುತ್ತಿನಲೇ ಬಚ್ಚ ನನ್ನ ಮಗನೇ, ನಿನ್ನಂತ ಬಡ ಬಿಗಾರಿ ತಲೆಯ ಮೇಲೆ ಕಾಲಿಟ್ಟು ಹೇಗೆ ಮೆರೆಯಬೇಕೆನ್ನೋದು ಚೆನ್ನಾಗಿ ಗೊತ್ತು ಈ ಅಧಿಪತಿಗೆ. ಲೇ ಮಗನ ವೀರ, ಮಲಗಿದ ಮೃಗವನ್ನು ತಟ್ಟಿ ಎಬ್ಬಿಸಿ ಅರ್ಗಾಯ ಮಾಡಿದೆ ಆ ಮಗನೇ. ಈ ಅರ್ಗಾಯಗೊಂಡು ಹುಲಿಯನ್ನು ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ನನ್ನ ಆಕ್ರೋಶದ ಅಗ್ನಿ ಅಂಚಿನಲ್ಲಿ ನಿನ್ನನ್ನು ಸುಟ್ಟು ಭಸ್ಮ ಮಾಡಿ ನನ್ನ ಹಣಿಗೆ ಧರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಸುಂದರ ಸುರ ಅಧಿಪತಿನೇ ಅಲ್ಲ. ಅಧಿಪತಿ ಅಧಿಪತಿ ನಾನೇ ಅನ್ಯರ ಆಸ್ತಿನ ಅಹಂಕಾರ ಟಾಸದಿಂದ ಆಕ್ರಮಿಸಿಕೊಂಡು ಆ ಕಾಂಡ ಬ್ರಾಹ್ಮಣ ಅರಮನೆಗೆ ನಾನೇ ಅವಧೂತ ಅಧಿಪತಿ ಅಂದುಕೊಂಡಿದ್ದಾರೆ. ಅದು ನಿನ್ನ ಭ್ರಮೆಲೆ ಹರಬ ನನ್ನ ಮಗನೇ. ಲೇಯಾಧಿಪತಿ ಆದಷ್ಟು ಬೇಗ ನಿನ್ನ ಅರಮನೆಗೆ ನಾನು ಆಗಮಿಸಿ ನಿನ್ನ ಹಕ್ಕರಕ್ಕೆ ಅಂತ್ಯ ಹಾಡಿ ನಿನ್ನ ಸರ್ವಾಸ್ತಿಗೂ ಹೊರಸ ನಾನು ಆಗಲಿದ್ದಾರೆ. ನನ್ನ ಹೆಸರು ದುರಿತ ದಳಪತಿನೇ ಅಲ್ಲ. ಸುರಾಕ್ಷ ಸೀರೆಯ ಸೆರಗಂಚಿನಲ್ಲಿ ಸುಂದರದ ಸೌಂದರ್ಯದ ಸೀರೆಯಲ್ಲಿ ಸೋಸಿ ಶೋಭಿಸುತ್ತಿರೋಳು ಆ ಸುರಾಕ್ಷ.
ನೀನು ಸಿಕ್ಕ ತಕ್ಷಣ ನಿನ್ನ ಶೀಲತೊಡನೆ ಸೊರಸ ಸಲಾಪ ಮಾಡಿ ನಾನಾಗುವೆ ಇಸ ತುಂಬಿದ ಕಟ ಸರ್ಪ. ಇದೇ ಈ ದಳಪತಿಯ ಕೊಡುವ ಅಂತಿಮ ತೀರ್ಪು. ರೇವತಿ, ಏ ರೇವತಿ, ರೀ ಯಾಕ್ರಿ ಸಣ್ಣ ಮಕ್ಕಳ ತರ ಒಂದೇ ತರ ಕೂಗ್ತಾ ಇದ್ರಲ್ಲ, ಏನಾಗಿದೆ ನಿಮಗೆ? ಮನೆಯಲ್ಲಿ ಅಡಿಗೆ ಸಾಮಗ್ರಿ ಅವೇನಿಲ್ಲ ಅಂತ ಹೇಳ್ದಲ್ಲ. ಇದು 1,000 ರೂಪಾಯಿ ಹಣವಿದೆ. ಇದರಲ್ಲಿ ನೀನೊಂದು ಜೊತೆ ಬಟ್ಟೆ ತೆಗೆದುಕೋ, ಇನ್ನುಳಿದ ಹಣದಲ್ಲಿ ಅಕ್ಕಿ ಬ್ಯಾಳೆ ಬೆಲ್ಲ ತೆಗೆದುಕೋ. ರೀ ಏನ್ರಿ ಇದು, ನಿಮ್ಮ ಕೈಗೆ ಬ್ಯಾಂಡೇಜ್ ಹಾಕಿದೆಯಲ್ಲ, ಏನಾಗಿದೆ? ಏನಿಲ್ಲ ರೇವತಿ, ಸುಮ್ಮನೆ ಸ್ವಲ್ಪ ಗಾಯವಾಯ್ತು, ಅದಕ್ಕೆ ಬ್ಯಾಂಡೇಜ್ ಹಾಕಿಕೊಂಡಿರುವೆ. ಸ್ವಾಮಿ ಇಲ್ಲ ರೀ, ಅದೇನು ವಿಷಯವನ್ನು ನೀವು ನನ್ನಿಂದ ಮುಚ್ಚಿಡ್ತಾ ಇದ್ದೀರಾ ರೀ? ಅದೇನು ಅಂತ ನನ್ನ ಮುಂದೆ ಹೇಳಿ ಸ್ವಾಮಿ. ರೇವತಿ, ನೀನು ಉಟ್ಟ ಬಟ್ಟೆಯನ್ನು ಚಿಂತೆಯಾಗಿದ್ದನ್ನು ನೋಡಿ ನನಗೆ ಸಂಕಟವಾಯಿತು. ಅದಕ್ಕಾಗಿ ಪೇಟೆಗೆ ಹೋಗಿ ಒಂದು ಬಾಟ್ಲಿ ರಕ್ತ ಮಾರಿ ಹಣ ತಂದಿರುವೆ ರೇವತಿ, ಹಣ ತಂದಿರುವೆ. ಯಾಕಂದ್ರೆ ನಿನ್ನ ತುಂಡಾದ ಬಟ್ಟೆನು ಕಂಡು ನನ್ನ ಹೊಟ್ಟೆಲಿ ಕೆಂಡ ಸುಟ್ಟಂತೆ ಆಯ್ತು ರೇವತಿ, ಹೊಟ್ಟೆಲಿ ಕೆಂಡ ಸುಟ್ಟಂತೆ ಆಯ್ತು. ಅದೇನೋ ಎತ್ತರಲ್ಲಿ ಹಿರಿಯರು ಅಡಿಕೆಗೆ ಹೋದಮಾನ ಆನೆ ಕೊಟ್ಟರು ಬಾರದಂತೆ ರೇವತಿ, ಆನೆ ಕೊಟ್ಟರು ಬಾರದಂತೆ. ಸ್ವಾಮಿ, ನಿಮ್ಮ ರಕ್ತ ಮಾರಿದ ಹಣದಿಂದ ನಾನು ಜಗ ಜಗ ಅನ್ನುವ ಸೀರೆಯನ್ನು ಉಟ್ಟುಕೊಂಡು ಈ ಸಮಾಜದಲ್ಲಿ ನಾನು ಮೆರೆಯಬೇಕಾ ಸ್ವಾಮಿ? ನಾನು ಮೆರೆಯಬೇಕಾ? ಯಾಕ್ರಿ ಇಂಥ ಕೆಲಸವನ್ನು ಮಾಡಿದರೆ ಸ್ವಾಮಿ? ನೀವು ಯಾಕೆ ಇಂಥ ಕೆಲಸವನ್ನು ಮಾಡಿದ್ರಿ? ರೇವತಿ, ಒಂದೊತ್ತು ಗಂಜಿಲ್ಲದಿದ್ರು ಈ ಸಮಾಜದಲ್ಲಿ ಜೀವಿಸಬಹುದು. ಆದ್ರೆ ಒಂದ್ ಹೆಣ್ಣಿನ ಬಟ್ಟೆ ಹರಿದ್ರೆ ಸಾಕು, ಅದನ್ನ ಕಂಡು ಅವಳ ಮನಸ್ಸಿಗೆ ನೋವಾಗುವಂತೆ ಚುಚ್ಚಿ ಚುಚ್ಚಿ ಮಾತನಾಡ್ತತೆ ಈ ಹುಚ್ಚ ಪ್ರಪಂಚ ಜನ. ಸ್ವಾಮಿ, ಎಷ್ಟೋ ಜನ ಉಟ್ಟ ಬಟ್ಟೆಯು ಹರಿದ ಬಟ್ಟೆಯನ್ನು ಹಾಕಿಕೊಂಡು ಮತ್ತೆ ಅದನ್ನೇ ಹೊಲಿದು ಮತ್ತೆ ಅದೇ ಬಟ್ಟೆಯನ್ನು ಉಟ್ಟುಕೊಳ್ಳುತ್ತಾರೆ. ಆದ್ರೆ ಅವರ ಗೌರವವೇನೋ ಕಡಿಮೆ ಆಗುವುದಿಲ್ಲ ಸ್ವಾಮಿ, ಅವರ ಗೌರವವೇನೋ ಕಡಿಮೆ ಆಗುವುದಿಲ್ಲ. ಹೇ ರೇವತಿ, ಜನಕ್ಕೆ ಅಂಜದಿದ್ರು ಮಾನಿಕೆ ಅಂಜಬೇಕು, ಮಾನಿಕೆ ಅಂಜದಿದ್ರು ಮರದಿಗೆ ಅಂಜಬೇಕೆಂದು ಹೇಳಿದರು ಹಿರಿಯರು. ಅದರಂತೆ ಮಾನಕ್ಕಾಗಿ ರಕ್ತ ಮಾರಿ ಅದೇ ರಕ್ತದಿಂದ ಒಂದು ಪ್ರಾಣ, ಒಂದು ಹೆಣ್ಣಿನ ಮಾನ ಉಳಿಸಿದೆ ರೇವತಿ, ಉಳಿಸಿದೆ. ಸ್ವಾಮಿ, ಚಿಂತೆ ಮುಪ್ಪನ್ನು ತರುತ್ತದೆ ಅಂತೆ, ನಗು ಯೌವನವನ್ನು ತರುತ್ತದೆ ಅಂತೆ. ಆದ್ರೆ ನೀವು ಚಿಂತೆ ಮಾಡಿ ಮಾಡಿ ಈ ನಿಮ್ಮ ದೇಹದಲ್ಲಿ ರಕ್ತ ಎಲ್ಲ ಸುಟ್ಟು ಹೋಗಿದೆ ಸ್ವಾಮಿ, ಸುಟ್ಟು ಹೋಗಿದೆ. ನಾಳೆ ನಿಮಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅದನ್ನ ಸಹಿಸಿಕೊಂಡು ಬದುಕುವ ಶಕ್ತಿ ನನಗಿಲ್ಲ ಸ್ವಾಮಿ, ಬದುಕುವ ಶಕ್ತಿ ಏ ರೇವತಿ, ಜಗತ್ತಿಗೆ ಬೆಳಕು ಕೊಡೋ ಸೂರ್ಯ ಮುಳುಗಲೇಬೇಕು, ಭೂಮಿಗೆ ತಂಪು ತರುವ ಚಂದ್ರ ಕಾರ್ ಮೋಡದಲ್ಲಿ ಕರಗಲೇಬೇಕು, ಈ ಮಣ್ಣಿನ ಕಾಯ ಮಣ್ಣಾಗಲೇಬೇಕು. ಇದು ಈ ಸೃಷ್ಟಿಯ ನಿಯಮ. ಇದನ್ನು ತಡೆಯಲು ಯಾರ ಕೈಯಿಂದಲೂ ಸಾಧ್ಯವಿಲ್ಲ ರೇವತಿ, ಯಾರ ಕೈಯಿಂದಲೂ ಸಾಧ್ಯವಿಲ್ಲ. ಯಾಕೆ ಸ್ವಾಮಿ ಹಿಂದೇಕೆ ಇಷ್ಟೊಂದು ಹತಾಶರಾಗಿ ಮಾತನಾಡ್ತಾ ಇದ್ದೀರಾ ಸ್ವಾಮಿ, ಮಾತನಾಡ್ತಾ ಇದ್ದೀರಾ? ಎಂದು ಕಂಡರಿಯದ ಈ ಕಠೋರವಾದ ಮಾತು ನಿಮ್ಮ ಬಾಯಿಂದ ಹೊರ ಬರ್ತಾ ಇದೆ ಇಲ್ಲ ಸ್ವಾಮಿ, ಹೊರ ಬರ್ತಾ ಇದೆ. ರೇವತಿ, ರೇವತಿ, ಇರಿಬೆ 80 ಕೋಟಿ ಜೀವ ರಾಶಿಗೆ ಅನ್ನ ಹಾಕೋನಂದ್ರೆ ರೈತ. ಆದ್ರೆ ಅನ್ನ ಹಾಕೋ ರೈತನಿಗೆ ಒಂದು 10 ಗಂಜಿ ಚೋಟುದ್ದ ಬಟ್ಟಿಲ್ಲ ಅಂದ್ರೆ ಇದು ಎಂತ ಪರಾಸ ಪರಿಸ್ಥಿತಿ ಬಂದು ಒದಗಿತ್ತು ರೇವತಿ, ನನಗೆ ಬಂದು ಒದಗಿತ್ತು. ಹೌದು ಸ್ವಾಮಿ, ನೀವು ಹೇಳ್ತಿರೋ ಮಾತು ಸತ್ಯವಿದೆ ಸ್ವಾಮಿ, ಸತ್ಯವಿದೆ. ಇದೇ ಹೋದ ವರ್ಷದಲ್ಲಿ ಈ ನಮ್ಮ ಮನೆಯಲ್ಲಿ ನಿಟ್ಟಿಗೆ ನಿಟ್ಟು 100 ಚೀಲ ಜೋಳವನ್ನು ಒಟ್ಟೆ ಇಡ್ತಾ ಇದ್ದೀವಿ. ಆದ್ರೆ ಈ ವರ್ಷ ನಮ್ಮ ಮನೆಯಲ್ಲಿ ಒಂದು ಒಡಕು ಕಾಳು ಸಹ ಇಲ್ಲದಂತಾಗಿದೆ. ನಾವು ಈ ರೀತಿ ನಿಟ್ಟುಸಿರು ಬಿಡುವಂತಾಗಿದರೆ ಈ ರೈತರ ಮನೆತನ ನಿಟ್ಟುಸಿರು ಬಿಡುವಂತಾಗಿದೆ ಸ್ವಾಮಿ. ಅಷ್ಟೇ ಅಲ್ಲ ರೇವತಿ, ಎಷ್ಟೋ ರೈತರು ಮಾಡಿದ ಸಾಲ ತೀರ್ಸೋದಾಗದೆ ತತ್ತರಿಸಿ ಆತ್ಮಹತ್ಯೆಗೆ ಹತ್ರವಾಗಿ ಸತ್ತು ಹೋಗಿದ್ದಾರೆ ರೇವತಿ. ನಮ್ಮ ರೈತರು ಈ ಜಗತ್ತಿನಲ್ಲಿ ಸತ್ತು ಹೋಗಿದ್ದಾರೆ.
ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ದೀವೋ ಗೊತ್ತಿಲ್ಲ, ಆದರೆ ಈ ಜನ್ಮದಲ್ಲಿ ರಣ ಹತ್ತಿನಂತೆ ಕುಕ್ಕಿ ತಿನ್ನುತ್ತಾ ಇದೆ ಸ್ವಾಮಿ, ಕುಕ್ಕಿ ತಿನ್ನುತ್ತಾ ಇದೆ. ಇದು ನಮ್ಮ ಪ್ರಾರಬ್ಧ ಕರ್ಮ ಸ್ವಾಮಿ, ನಮ್ಮ ಪ್ರಾರಬ್ಧ ಕರ್ಮ. ಹೌದು ರೇವತಿ, ಈ ರೈತ ಮಳಿ ಅನ್ನದೆ, ಚಳಿ ಅನ್ನದೆ, ಬಿಸಿಲು ಎನ್ನದೆ ದಿನವಿಡೀ ಭೂಮಿ ತಾಯಿ ಒಂದೇ ತನ್ನ ಪ್ರತಿನಿತ್ಯನು ತನ್ನ ಶರೀರವನ್ನು ತೆಗೆದು ಸುಟ್ಟು ಸುಣದಂತೆ ಆಗಿರ್ತಾನೆ. ಆದ್ರೆ ಯಾವ ದೇವರ ಕೃಪಾ ಕಟಾಕ್ಷವು ಈ ರೈತನ ಮೇಲೆ ತೋರದಾಗಿದೆ ರೇವತಿ, ತೋರದಾಗಿದೆ. ಇದು ಹೀಗೆ ಮುಂದರೆದರೆ ಈ ಭೂಮಿ ಮೇಲೆ ಒಂದು ಹುಲ್ಕಡ್ಡಿ ಸಹ ಇಲ್ಲದೆ ಮರುಭೂಮಿ ಸತಸಿದ್ಧ ರೇವತಿ, ಸತಸಿದ್ಧ. ಸ್ವಾಮಿ, ಆತನಿಂದಲೇ ಜನನ, ಆತನಿಂದಲೇ ಮರಣ ಎನ್ನುವುದು ಆ ವಿಧಿ ನಮ್ಮ ಹಣೆ ಬರದಲ್ಲಿ ಬರೆದು ಕಳಿಸಿದ್ದಾನೆ. ಆ ಸೃಷ್ಟಿಕರ್ತ ಹೇಗೆ ಆಡಿಸುತ್ತಾನೋ ಹಾಗೆ ಹಾಡುವುದು ನಮ್ಮ ಕೆಲಸ. ಅವನು ಆಡಿಸುವನು, ನಾವು ಆಡುವ ಪಾತ್ರಧಾರಿಗಳು. ಈ ಜೀವನ ನಾಟಕವಿದ್ದಂತೆ ಸ್ವಾಮಿ, ನಮ್ಮ ಜೀವನ ನಾಟಕವಿದ್ದಂತೆ. ರೇವತಿ, ಎಷ್ಟೊಂದು ಅರ್ಥ ಗರ್ಭಿತವಾದ ಮಾತನಾಡಿದೆ ನೀನು. ಸ್ವಾಮಿ, ನೀವು ಅಷ್ಟೊಂದು ನನ್ನನ್ನು ಹೊಗಳಬೇಡಿ. ನೀವು ಹೊಗಳುವಷ್ಟು ಕವಿತೆ ನಾನಲ್ಲ ಸ್ವಾಮಿ, ನಾನಲ್ಲ. ನಾನು ಎಷ್ಟೇ ಆದ್ರೂ ನಿಮ್ಮ ಅರ್ಥಾಂಗಿನಿ ಸ್ವಾಮಿ, ನಿಮ್ಮ ಅರ್ಥಾಂಗಿನಿ. ರೇವತಿ, ನಂದೊಂದು ಮಾತು ನಡೆಸಿಕೊಡಿವ. ನಾನು ನಿಮ್ಮ ಸತಿಯಾಗಿ ಬಂದಿದ್ದು ನಿಮ್ಮ ಸೇವೆಯನ್ನು ಮಾಡುವುದಕ್ಕೆ, ನಿಮ್ಮ ಮಾತನ್ನು ಕೇಳುವುದಕ್ಕೆ. ಅದು ಯಾವ ಮಾತು ಅಂತ ಹೇಳಿ ಸ್ವಾಮಿ, ಖಂಡಿತವಾಗಿ ನಡೆಸಿಕೊಡ್ತೇನೆ. ರೇವತಿ, ഇരുಳು ಸರಿದು ಬೆಳಕು ಹರಿದು ಬರುವಾಗಿ, ದುಃಖ ದೂರ ಆಗಿ ಸಂತೋಷ ವ್ಯಸನೆ ಕಾದಂತೆ ನನ್ನ ಮನಸ್ಸಿನ ಭಾರ ಇಳಿಬೇಕಾದ್ರೆ ನೀನೊಂದು ಇಂಪಾದ ಪ್ರೇಮ ಗೀತೆ ಆಡಬೇಕು. ಆಯ್ತು ರೀ, ನಿಮ್ಮ ಆಸೆಯಂತೆ ಆಗಲಿ, ಬನ್ನಿ ಹಾಗೆ. ನಿನ್ನಂತ ಶ್ರೀಮತಿ ಜೊತೆಯಾದಾಗ ನಿನ್ನಂತ ಗುಣವತಿ ಕೈ ಹಿಡಿದಾಗ ದಿನವೂ ಆನಂದವೇ. ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಹಾಡುವಾಗ ಬದುಕು ಸ್ವರ್ಗವೇ. ಅನುರಾಗ ಶುಭಯೋಗ ಗರಿ ಸಗರಿ ಸರಿ ಸಗರಿ ಸಗರಿ ಸರಿ ಸಗರಿ ಸಗರಿ ಸರಿ ಸ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ ಹಾಡುವಾಗ ಬದುಕು ಸ್ವರ್ಗವೇ ಈಗಲಾದ್ರೂ ಸಂತೋಷವಾಯ್ತಾ ನಿಮ್ಮ ಮನೆಗೆ? ರೇವತಿ, ನೀನ್ ಎಷ್ಟೇ ಆಡಿ ಕುಡಿದ್ರು ಇನ್ನು ಕೇಳ್ಬೇಕನ್ಸತ್ತೆ ನನಗೆ. ಹಾ ರೇವತಿ, ಯಾವುದೇ ಕಾರಣಕ್ಕೂ ಈ ವಿಷಯವನ್ನು ನನ್ನ ತಮ್ಮ ವೀರೇಂದ್ರ ಮುಂದ ಹೇಳಬೇಡ. ಯಾಕಂದ್ರೆ ರಕ್ತ ಮಾರಿ ಹಣ ತಂದಿರನಂದ್ರೆ ಅವನು ಮನುಷ್ಯ ತುಂಬಾ ಹಚ್ಚಿಕೊಂಡು ನೊಂದುಕೊಳ್ತೇನೆ. ಯಾಕಂದ್ರೆ ಇನ್ನು ಬಾಳಿ ಬೆಳಗಬೇಕಾದ ನಮ್ಮ ಮನೆಯಿಂದ ದೀಪ ತಿಳಿತಾ. ಆಯ್ತು ಸ್ವಾಮಿ, ನೀವು ಹೇಳಿದಂತೆ ಆಗಲಿ. ಹಾ ರೇವತಿ, ನಾನೊಂದು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ತೀನಿ. ನೀ ಬಿಸಿ ಬಿಸಿ ಅಡಿಗೆನೂ ಸಿದ್ಧತೆ ಮಾಡು. ಆಯ್ತು, ಹಾಗೆ ಆಗಲಿ. ಇಬ್ಬರು ಒಟ್ಟಿಗೆ ಊಟ ಮಾಡೋಣ. ಮ್ಯಾಗಿನ ಓಣ್ಯಾಗ ಮಸ್ತೈತು ಮಲ ನಡ್ಕೊಂತ ಬಂದ್ರ ದೆಪ್ಪ ಹೊಡಿತ ಹೋಗಲ್ಲ. ಅಕ್ಕಿ ಮಾರಿ ಮ್ಯಾಲ ಅಕ್ಕಿ ಮಾರಿ ಮ್ಯಾಲ ಬೀಳತಾವು ಬಾರಿ ನಿಂಬಲ. ಹೋಗಿ ಕೊಟ್ಟಾಳೋ ಪೋ ನಂಬರ್ ಕೇಳಲು, ಹೋಗಿ ಕೊಟ್ಟಾಳೋ ಪೋ ನಂಬರ್ ಕೇಳಲು. ನಮ್ಮ ಮಾವನ ಮಗಳ ನಮ್ಮ ಮಾವನ ಮಗಳ ನಿನ್ನ ಮನೆ ಕಟ್ಟಗಳು. ನಮ್ಮ ಬಾಲದ ಹುಡುಗಿ ಮೊನ್ನೆ ನಟಕಾದಳು. ಚೇ ಸಾಕಾಗೋಯ್ತ್ರಿ ಅಪ್ಪ ಈ ಆಳ ನೀರ್ ಬಿಡೋ ಕೆಲಸ ಅಂತೀನಿ. ನಾ ಊರಾಗ ಹೊಂಟ್ರೆ ಸಾಕ್ರಿ. ನಮ್ ಛತ್ರವಂ ಬರ್ತಾಳ, ನನ್ನಳಕ್ ನೀರಿಲ್ಲೋ ಪಂಪ ಅಂತಾಳ. ಇಚ್ಚಕೋರ್ ನಮ್ ಲೋಕ ಬರ್ತಾಳ, ನನ್ನಳಕ್ ನೀರಿಲ್ಲೋ ಪಂಪ ಅಂತಾಳ್ರಿ. ಯಾರ್ ನಾಳಕ್ ನೀರ್ ಬಿಡ್ರಿ, ಯಾರ್ ನಾಳಕ್ ನೀರ್ ಬಿಟ್ರು ಬರೀ ಪುಷಟ ಬಿಡೋದಾಗೈತ್ ನಮ್ಮ ಮನೆ ಬರಕ. ಅದ್ರ ರೀ ನಮ್ಮ ದಿನ್ನಿ ಮನೆ ಕರಿಯ ಮುಂದ ಕೊಡಾರೆ ಕೊಡವನ ಅವನ ಮೊದಲ ದೊಡ್ಡ ಕೊಡ ಐತ್ರಿ. ಬರೋದಷ್ಟ ಸಣ್ಣ ತಂದ್ರದಾಗ ನಂದು ಇಲ್ಲ ಅಂತೇಳಿ ಎತ್ತೆತ್ತಿ ತೋರಿಸ್ತಾಳ್ರಿ. ಏನಂದ್ರಿ ಅಪ್ಪ ಕೊಡರಿ ಕೊಡ ಅಂದ. ಅದ್ರ ನಮ್ ಬಾಜು ಮನೆ ಛತ್ರ ಮುಂದ್ ಬ್ಯಾರಲ್ರಿ ಅವನವನ ಮೊದಲ ದೊಡ್ಡ ಬ್ಯಾರಲ್ ಐತ್ರಿ. ಇಷ್ಟ ಅಗಲ ಇಷ್ಟು ಉದ್ದ ಐತ್ರಿ. ಅದ್ರಾಗ ನಂದೊಂದ್ ಇಂಚಿನ ಪೈಪ್ ಹಾಕಿದ್ರೆ ಮ್ಯಾಲೆ ಪುಳು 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 ಅಂತೇಳಿ ನೀರ್ ಬರ್ತಾವ್ರಿ. ಯಾವಾಗ ತುಂಬಾಕ್ರಿ ಅಂತೀನಿ ಅಕ್ಕಿ ಬ್ಯಾರಲ್ಲ. ಓಹೋ, ಯಾವದ ಒಂದು ಪೋರಿ ಬಂತಲ್ಲ, ಬರ್ಲೆ ಬಟ ಮಾಡಿ ಬಾರಲೆ ಹುಡುಗಿ ಆಡನ ಚಿನಿಪಾನಿ. ಬಟ ಮಾಡಿ ಬಾರಲೆ ಹುಡುಗಿ ಆಡನ ಚಿನಿಪಾನಿ. ಆಡನ ಚಿನಿಪಾನಿ ಉರಾಗ ಹಚ್ಚತ ನಾಚಿ ಮನಿ. ಆಡನ ಚಿನಿಪಾನಿ ಉರಾಗ ಹಚ್ಚತ ನಾಚಿ ಮನಿ. ಗಡ್ಬಡಿಸಿ ನನ್ನ ನೀರಿಗೆ ನಡೆದ್ರ, ಗಡ್ಬಡಿಸಿ ನನ್ನ ನೀರಿಗೆ ನಡೆದ್ರ. ಕರಿತಾನೋ ನಾಟಕ ಮಾವ ನನ್ನ, ಕರಿತಾನೋ ನಾಟಕ ಮಾವ, ಕರಿತಾನೋ ನಾಟಕ ಮಾವ ನನ್ನ, ಕರಿತಾನೋ ನಾಟಕ ಮಾವ. ಕಮಾವ ಜಾಯ್ಲ ಉಸಿರು ಜಾಯ್ಲ, ಕಮಾವ ಜಾಯ್ಲ ಉಸಿರು ಜಾಯ್ಲ. ಬಾಗದೈ ರಿಕ್ಷಾವಲ್ಲ ತವಟ್ ಮದಿ, ಬಾಗದೈ ರಿಕ್ಷಾವಲ್ಲ, ಬಾಗದೈ ರಿಕ್ಷಾವಲ್ಲ ತವಟ್ ಮದಿ, ಬಾಗದೈ ರಿಕ್ಷಾವಲ್ಲ. ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ. ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ. ಹೆಂಗೆಂಗೋ ಅಕ್ಕಿ ಮನದಾಗ ಏ ಹುಡುಗಿ ಹೇಳಪ್ಪ, ಹೋಗನ್ನಡಿ ನಮ್ಮೂರ ಗುಡದಾಗ, ನೋಡ ಇಲ್ಲಿ ಒಂದು ಯಾಕೆ. ಹೋಗನ್ನಡಿ ಸಾಲಿ ಸಂದಾಗ.
ಬರ್ತೇನ ಬರ್ತ್ ನಡಿ ಎಲ್ಲಿಗಂತ ಕೇಳ ಇಲ್ಲೇ ಇವೇನ ಹೆಣ್ಣು ಮಗು ಅಂತೇಳಿ ಹೆಣ ಎತ್ಲಿ ಅಂತ ಮಾಮ ಬರ್ತೀನ ಎಲ್ಲೇ ಸೌಂಡ್ ಕೇಳದಂಗ ಆತಿದ್ ಗಂಡು ಮಗುನ ಎತ್ತರ ಐತಾಳೆಪ್ಪ ಮಾಮ ಬರ್ತೀನು ಬರ್ಲಾನ ಎಲ್ಲಿಗೆ ಬಿಡದಾಕ ಹೋಗುನ್ನಡಿ ಸಾಲಿ ತಂದ್ಯಾಗ ಹೋಗುನ್ನಡಿ ಸಾಲಿ ತಂದ್ಯಾಗ ಅದೇನಾರ ಹುಡುಗಿ ಬಂದಾಳ ಅದಕ್ಕ 23 ಹುಡುಗಿ 23 ಹುಡುಗಿ ಬಂದಾಳ ಅದಕ್ಕ ಕೊಡ್ತೀನಿ ಅಂತಾಳ ಪ್ರೀತಿಯಪ್ಪ ಅದಕ್ಕ ನೀ ಮೊದಲ ಜವರಿ ಮಣಕ ಹುಡುಗಿ ಬಂದಾರ ಬಾವಮ್ಮಿ ಕಣಕ ನೀ ಮೊದಲ ಜವರಿ ಮಣಕ ಹುಡುಗಿ ಬಂದಾರ ಬಾವಮ್ಮಿ ಕಣಕ ಶುಕ್ರವಾರಕ್ಕೊಮ್ಮೆ ಮಂಗಳವಾರಕ್ಕೊಮ್ಮೆ ಅಮ್ಮ ಬಂದಿರ್ತಾಳ ಹಂಗ ಮಾಡ್ತಾರ ನೋಡ ಮಗ ಏನ್ಲಾ ಬೊಡ್ಡದೆ ಮೈಗೆ ಹೆಂಗದೆ ಯಾಕ್ಲಾ ತವಣಿ ಎಳ್ಳದೆ ಕೈಗೆ ಬಂದದೆ ಇಷ್ಟೊಬ್ಬನೆ ಹೋಲಿ ಆಟ ಆಡ್ತದೆ ನೀನು ಇಷ್ಟು ಸಂದಾಗಿದ್ದ ಹಿಂಗೆ ಕಾಣಮ್ಮ ಹೌದಾ? ಒಟ್ಟು ಬಂದು ಗಂಡದಿಂದ ಆಯ್ಲು ಕೊಯ್ಲಮ್ಮ ಒಳ್ಳೆ ಹೋಲು ಕೋಲೆ ಉವೆ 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 ಬಾದಾಮಿ ಒಂದು ಬಿಗರ ಎಷ್ಟೈತಿ ನಿನ್ನ ಮೊಗರ ಗಾಜಿಲೆ ಗಿಟ್ಟುಕೋರ ನಿಂದೆ ಕಡಲ್ಲ ನಿಚಾರ ಹುಲ್ಲ ಬುದ್ಧ ಹುಡುಗೂರ ಗಿಂಡಿಗೆ ಕಲ್ಲ ಹೊಡಿದಾರ ಬಂದ್ರ ಮಾಮಣ್ಣ ಬುಲೆಟ್ ಗಾಡಿ ಸಿಟ್ಲ ಬಡ್ಡ ದಂಗ ಬಡ್ಡ ದಂಗ ಬಡ್ಡ ದಂಗ ಸಿಟ್ಲ ಬಡ್ಡ ದಂಗ ಬಡ್ಡ ದಂಗ ಬಡ್ಡ ದಂಗ ಬಡ್ಡ ಏನ್ ನಾಟಕ ಹುಡುಗರು ಬಿಕ್ಕಿ ಬಿಕ್ಕಿ ನಡ್ದ ಮಣದಾಗ ಕೈತಿ ದಡ್ಡ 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 ಮಣದಾಗ ಕೈತಿ ದಡ್ಡ ದಡ್ಡ ಏನ್ ಮಾಮ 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 ಬುಲೆಟ್ ಮಾಮ ಏನ್ ಮಾಮ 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 ನಾಟಕ ಮಾಮ ಏನಮ್ಮ ನೀ ಇಲ್ಲಿ ನಿಂತೀಯಾ ನಾನು ಎಲ್ಲ ಹುಡುಕ್ಯಾಡಿ ರಗಡಾಗಿತ್ತು ಅಷ್ಟೆಲ್ಲ ತ್ರಾಸ ಆಗ್ತಾನಕ್ಕ ಇದ್ದೆ ಲೇ ಕೆಂಪೆ ಇಲ್ಲೇ ನಮ್ ಲಕ್ಷ್ಮಾವತಿ ಕೇಳಿದ್ರೆ ಹೇಳ್ತಿದ್ದಲ್ಲ ಇಲ್ಲೇ ಸಾಲಿ ಸಂಧ್ಯಾಗ ಹೋಗ್ಯಾನ ಅಂತ ಹೌದು ಮಾಮ ನೀ ಇರುದ ಸಂಧ್ಯಾಗಿನ ಮಂದ್ಯಾಗ ಎಲ್ಲಿ ಸಿಗಬೇಕು ಹೇಳು ನನ್ ಲೇ ಕೆಂಪೆ ಬರೇ ನಂದ ಸಂಧ್ಯಾಗ ಬಿಡೋದಲ್ಲ ಮತ್ತ ಹಾ ಏನ್ ಲಂಬ ಬಿಡೋದು ನೀರ್ ಲೇ ಕೆಂಪಿ ನೀರ್ ಬಿಡೋ ಕೆಲಸ ಅಂದೆ ಹೌದಾ ಅದೆಲ್ಲ ಹೋಗ್ಲಿ ನೀ ನನಗೇನು ದುಡ್ಡು ಕೊಡ್ತೀಯ ಏನು ಹೊಸ ಕೊಡ ಕೊಡಿಸ್ತಿ ಅದನ್ನ ಹೇಳು ಏ ಲೇ ಕೆಂಪೆ ನಿನಗ ದುಡ್ಡು ಯಾಕೆ ಕೊಡ್ಲಾ ಕೊಡ ಯಾಕೆ ಕೊಡ್ಸಲ ಕಾರಣ ಏನ್ ಹೇಳ ಕುರ್ಸಾಲೆ ಹಗರಲ್ಲಿ ಅವನ ಮಗ ಇವ ಅವನು ನೆಲಕ್ ಬಡ್ದು ಬಾಯಾಗ ಬಜಿ ತುರ್ಕೇನ ಮಗನ ಅಲ್ಲಲ್ಲೇ ನೀ ಸ್ವಂಟ ಐತಿ ಏನ್ ಇದು ಜಾಲಿ ಬಡ್ಡಿ ಐತಿ ಅದು ಅಷ್ಟ್ ಜಾಲಿ ಹಾಕಿದ್ರೆ ಕೊಡ ಐತಿ. ಸಾಕೈತಿ. ನೀ ಎಷ್ಟ್ ಹಾಕಿದ್ರೆ ಇವತ್ತು ನಂದು ರೂಪಾಯಿ ಹೇಳಂಗಿಲ್ಲ ಯಾಕಂದ್ರೆ ಎಲ್ಲ ಮೊಕ್ಕೊಂಬಿಟ್ಟತಿ ಈಗ ಮಕ್ಕಂದೈತ್ ಅದಕ್ಕೆ. ಆಕಿದು. ನಾ ಮಕ್ಕೊಂಡೈತಿ ನೀನ ಎಬಸ್ತೇನ ಎಬಸ್- ಎಬಸಕ್ ಆಗವಲ್ದು ನೋಡ ಮಾಮ ನೀ ಬಿಡೋ ಪೋರ್ಸಿಗೆ ನನ್ನ ಕೊಳದಾಗಿಂದ ನಾನು ತಟ್ಟ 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 ಅಂತ ಸುರಾಕತ್ತೈತಿ ಈಕಿದು ಸೊರಕತೈತಲ್ರಿ ಅಪ್ಪ ಅವನ ನಮ್ಮೂರಾಗ ಒಂದು ತಳ ಗಟ್ಟಿರೋ ಕೊಡಲ್ಲಲ್ರಿ ಅಂತೀನಿ ಲೇ ಹುಡುಗಿ ನಾನ್ ದಿನ ಬಿಡಂಗ ಬಿಟ್ಟಿನಲ್ಲ ಏ ಏನದು ಬಿಡೋದು ಬಿಟ್ಟಿದ್ದು ಅದ ಲೇ ಹುಡುಗಿ ನೀರ್ ಬಿಡೋದಂದೆ ನಿನ್ನ ತಳ ಗಟ್ಟಿಲಕ್ರಂದ್ರ ಅದಕ್ಕ ನಾನೇ ಮಾಡ್ಲ ಎದ್ರ ತಳಲ್ಲ ಮುಡ್ದಾರ ಹಳೆ ಮುಡ್ದಾರ ನಿನ್ನ ಕೊಡ ತಳ ಲೇ ಕೆಂಪಿ ನಿನ್ನ ಕೊಡ ತಳ ಅಂದೆ ನೋಡ್ ದೋಸ್ತ ನೀ ಏನ್ ಮಾಡ್ತೀಯ ಬಿಡ್ತೀಯ ಗೊತ್ತಿಲ್ಲ ನೀ ಬಿಡೋ ಪೂರ್ತಿಗೆ ನಾನ್ ಕೊಡೋದೆಲ್ಲ ತಳ ಹರಿದೋಗೈತಿ ಅದ್ ಏನ್ ಮಾಡ್ತಿ ಸುದ್ದಿ ಮಾಡಿ ಈಗ ಅದ್ ಏನಂತ ಹೇಳು ಲೇ ಕೆಂಪೆ ಒಂದ್ ಐಡಿಯಾ ಹೇಳ್ತೀನಿ ಹಂಗ ಮಾಡ ಏನದ ಐಡಿಯಾ ಹೇಳು ಲೇ ಕೆಂಪೆ ಕರೋನಾ ಅಟ್ಯಾಕ್ ಆಗೈತಿ ಈಗ ನಿನಗೆ ಹೆಂಗಸರ್ಕಿನ ಬಲ ನಿಂದಾಡ್ತಾನಪ್ಪ ಮಗ ಇವ ಪೂರ ಬರ್ಗೆಟ್ ನಿಂತೇನ ಜಾಸ್ತಿ ಬರ್ಗೆಟ್ ನಿಂದ್ರ ಬೇಡ ಮತ್ತ ಗಂಡಸರು ಬಿಡಂಗಿಲ್ಲ ಯಾರನ್ನ ಬಿಟ್ಟಲ್ಲ ಮಕ್ಕಳ ಅವ ಬಿಡ್ಲಾರ್ನ ಇಲ್ಲಿ ಬಂದ ಹೋಲ್ ಬಿಡ ದೋಸ್ತ ಆ ಐಡಿಯಾ ಐತಿಂದಲ್ಲ ಏನದ ಐಡಿಯಾ ಹೇಳು ಲೇ ಕೆಂಪೆ ನಿನ್ನ ತಳಕ ಬುಡಕ್ ಬಟ್ಟಿಟ್ಟ ಮ್ಯಾಲೆ ಅದು ಒಟ್ಟ ಕೆಮ್ಮ
ಒಳ್ಳೆ ಕೆಲಸ ಮಾಡಂಗಿಲ್ಲ. ಓಹೋ ಹೆಣ್ಣು ಮಗು ಹೆಣ್ಣು ಮಗು. ನಾ ಏನ್ ಪಂಡ್ರಾಪುರ ಪಿಂಡ್ರಿ ಅಂದೇನು? ಅಲ್ಲ ಮತ್ತ ಬಾದಾಮಿ ಪೀಸ್ ಹೇಳ ಹೇಳ ಬಟ್ಟಿಟ್ಟು ಮ್ಯಾಲ ಒಂದು ನೀರ್ ತುಂಬ್ಕೊಂಡ್ರ ಬುಡಕ್ ಐತಲ್ಲ ಸರ್ ಅದ ನಿಂತ ಹೋಗತ್ತ. ಅಯ್ಯಯ್ಯ ನನ್ನ ಗಬ್ಬೂರ ಹಳೆ ಗಬ್ಬೂರ. ಅಲ್ಲಲ್ಲೇ ನೀ ಬಿಡೋ ಪೋರ್ಸಿಗೆ ಅವನವ್ನ ಈಗ ತಕ ತಕ ಸೊರಾಕತೈತಿ. ಇನ್ನ ಬಟ್ ಹಾಕಿ ಬಿಡ್ರ ಅವನವ್ನ ದಬ್ಬ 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 ಒಂದ್ ಸೋರ್ ಹೋಗತ್ತೆ ನಾನು ಕೊಡ ಅಂತೀನಿ. ಲೇ ಕೆಂಪೆ ಯಾರಾದ್ರ ಮತ್ತೆ ನಮ್ ಬಸಪ್ಪ ಮಾವನ್ ಅಂತಾರ ಎದರ್ಕಿದ್ರ ಅಂದ ಗಟ್ಟಬಕ್ಕ ಅಂದ ನಮ್ ದುರ್ಗಂ ಬೆಟ್ಟೆ ಕಳ. ಅಯ್ಯಯ್ಯ ನಿನ್ನಂತ ದೇವ್ರ ನನಗ್ ರಗಡ ಮಂದಿ ಭೇಟಿ ಆಗ್ಯಾರಳ ದೋಸ್ತ. ಇದನ್ನ ಹೇಳಿದ್ರ ನಾ ಎಲ್ಲಾ ಹೆದರೋ ಪೈಕಿ ಅಲ್ಲ. ನೋಡ್ ದೋಸ್ತ ಇರುದ ನನ್ ಜೀವನಕ್ ಒಂದ್ ಕೊಡ ಐತಿ. ಅದಕ್ಕೆ ಈಗಾದ್ರೆ ನನ್ ಬಾಳೆ ಏನಾಗೈತಿ ಅಂತೀನಿ. ನೀನೇನು ಚಿಂತೆ ಮಾಡಕ್ ಹೋಗ್ಬೇಡ. ಬೇಕಾರ ನಮ್ಮ ಕಡೆ ಬೆಳೆದ ಎಣ್ಣೆ ಐತಿ. ಬಿಳಿ ಅಂಟ ಅದು ಅದೇನ ತಪ್ಪ ತಿಳ್ಕೊನಪ್ಪ. ಎಂತದ್ದು ಬಿಳಿ ಅಂಟು? ಅದಲ್ಲೇ ಹುಡುಗಿ ನನ್ನ ಪೈಪ ಬಿರ್ರಕ್ ಬುಟ್ಟಾಗ ಹಚ್ಚೋದ ನಿನ್ನ ತೂತ್ ಬಿದ್ದ ತಾಳಕ್ ಹಚ್ಚಿರ ಸೋರದ ಸೋರದ ಬಂದಾಕತೆ. ನೋಡಪ್ಪ ಪಂಪ ನಿಂದು ವೈಟ್ ಇದನ್ನು ಬೇಡ ಪ್ಯಾಂಟನು ಬೇಡ. ಸರಳ ನೀ ಕೊಡಿಸ್ತಿದ್ರಿ ಚಲೋ ಆತ. ಇಲ್ಲಾಂದ್ರ ಊರಾಗ ಹೋಗಿ ಪಂಚಾಯತಿ ಮಂದಿ ಕುಡಿಸಿ ನಿನ್ನ ಮಾನ ಮರಿದಿ ಎಲ್ಲ ಪದಿತಿ ಮಾಡ್ಲಿಲ್ಲ ಅಂದ್ರ ನನ್ನ ಹೆಸರು ಕೆಂಪಿನಾಲ್ ಅಂತ ತಿಳ್ಕೊ. ಲೇ ಕೆಂಪೆ ಹಂಗ ಮಾತ್ರ ಮಾಡ್ಬೇಡ. ಬೇಕಾದ್ರ ನಮ್ ಪಂಚಾಯತ್ಯಾಗ ನಮ್ ಮೆಂಬರ್ ಕಡೆ 2 ಹೊಸ ಕೊಡದವ. ತಡ್ಕೋ ತಡ್ಕೋ ಮತ್ತೆ ಅಷ್ಟೇ ತ್ರಾಸ್ ತಗಂತ. ನಮಗ್ ಹಂಗ ಅದ ಬಿರಸಿ ಬಿದ್ದೀವಿ ಅಂದ್ರ ಹಂಗ ನಾವು ಒಟ್ ನಮಗ್ ಬಿರಸಿ ಬೀಳ್ತಿರ್ಬೇಕು. ಬೇಕಾದ್ರೆ ನಮ್ ಪಂಚಾಯತ್ಯಾಗ ನಮ್ ಮೆಂಬರ್ ಕಡೆ 2 ಹೊಸ ಕೊಡದವ. ತಿಂಡಿ ಹೆಚ್ಚಾಗಿ ಕರೆಸ್ಕೊಂಡ ನಾವು ಹೆಂಗೈತ್ ನೋಡಿ. ಹೋಲ್ ಬಿಡು ದೋಸ್ತ ನಿನ್ನಂತ ಯಾರು ಕೊಡೋದು ಅಂದ್ರ ನಾನ್ ಯಾಕೆ ಇದನ್ ಮಾಡಕ್ ಹೋಗ್ಲಿ? ಆ 2 ಕೊಡ ನನ್ಗ ಕೊಡ್ಬೇಕಾ? ಮತ್ತ ನಿನಗ ಕೊಡ್ತೀನಿ. ಹಂಗಾದ್ರ ಇದಾವ್ ರೂಪ್ನ್ಯಾಗ ಜಾರ್ಸ ಹೊಡಿ 50 ಹಂಗಂದ್ರು. ಏನಾಗೆ ಚಕುನಿ ತಾಳೋ ಯಪ್ಪ ತಕ್ಕತೈ ಮಾವ ಅಂದ ಬರ್ಸ ತಾಳೋ ಮೈಗೆ ಮೈ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಮೊದಲ ನೀ ಯಾರು? ಅಲ್ಲ ಚಾಳ ಕಾಯನ್ನು ಕಾಯನ್ನು ಗೊತ್ತೈತಳ ನಮ್ಮ ಗೂಗಿ ಅಂತೀನಿ. ನಿಮ್ಮವ್ವ ಗೂಗಿ. ಗೊತ್ತೈತಿ. ತಾಳಯನ್ನು ತಕ್ಕತೈ ಅವ ಅಂದ ಬಂದು ತಾಳ ಮೈಗೆ ಮೈ ಇಲ್ಲದ ಗಾಡಿ ಹೊಂಟಂಗ ಸೈ ಸೈ ರೈ ರೈ ಹೊಂಟಂಗ ಸೈ ಸೈ ರೈ ರೈ ಹೊಂಟಂಗ ಸೈ ಸೈ. ಕೈತಿ ಚಾಂದ ಎತ್ತಿ ಕೊನಸ ಬಾದಾಮಿ ತೂಸ ನಿನ್ನ ಮೇಲೆ ಮನಸ ಕನಸು ಕನಸ ಇದ್ದಾಗ ಮಾಡೋನು ವಾಸರಸ ನನಗೆ ತಕೊಂಡಿ ತಾಳ ಎಂಬ ತಕ್ಕತೈ ನಮ್ಮ ಅಂದ ಬರ್ದ ತಾಳ ಮೈಗೆ ಮೈ ಇಲ್ಲದ ಗಾಡಿ ಹೊಂಟಂಗ ಸೈ ಸೈ ರೈ ರೈ ಹೊಂಟಂಗ ಸೈ ಸೈ ರೈ ರೈ ಹೊಂಟಂಗ ಸೈ ಸೈ.
ಹೊಡಿಬೇಕ ಡ್ಯಾನ್ಸ ಸಿಕ್ಕೈತಿ ಚಾನ್ಸ ಹೊಡಿಬೇಕ ಡ್ಯಾನ್ಸ ಸಿಕ್ಕೈತಿ ಚಾನ್ಸ ಹೊಡೆದಂಗ ಮಿಂಚ ಬಂದಲ್ಲಗಿಸ ಬಿಟ್ಟುಕೊಂಡು ತಳವೆತ್ತ ತಕ್ಕತೈ ಅವಾಂಗರು ತೋಟಗಳು ಹೊಡೆದೈ ಹೊಂಟಂಗ ಹೊಂಟಂಗ ಸೈ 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 ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಒಟ್ಟ ಮರಿಬೇಡ ಕೊಡ ಮಾತ್ರ ನನಗ ಬೇಕು ನಿನಗ ಕೊಡ ಎರಡು ನನಗ ಸಿಕ್ತಂದ್ರ ಚೊಲ್ಲ ಮೂರೇವು ಕೊಡ ಹಂಗಂದ್ ನಾ ಇನ್ನು ಹೋಗಿ ಬರ್ಲ ಬಾಯ್ ಹೋಗ ಹುಡುಗಿ ಹೋಗ ಇನ್ನ ತೂತ್ ಬಿದ್ದ ತಾಳಕ ಇನ್ನು 3 ತಿಂಗಳದೊಳಗ ಬಟ್ಟೆ ಇಟ್ಟ ನೀರು ತುಂಬ ವಾರಿಸ್ತಾರ ನಾನು ಆಲಕ್ಕಂದ್ರ ನನ್ನ ಹೆಸರು ಪಂಪನೆಲ್ಲ ಅಂತ ತಿಳ್ಕೊ ಹುಡುಗಿ ಅಮ್ಮ ದುರ್ಗಾ ಪರಮೇಶ್ವರಿ ಎಂತ ಪ್ರೋಚಿತ ತಂದು ಹೋಗಿದೆ ನೋಡಮ್ಮ ಈ ಕಡಬಡವನು ನಿನ್ನನ್ನು ಕಡಿದು ತುಂಡರಿಸಿ ದೊಡ್ಡವರಿಗೆ ಮಾರಿ ಬಂದ ದುಡ್ಡಿನಲ್ಲಿ ಈ ಬಡವನನ್ನ ಹೊರಗಿನ ಗುಡಿ ತುಂಬಿಸಿಕೊಳ್ಳಬೇಕಾಗಿದೆ ತಾಯಿ ಇದು ಯಾವ ಭಾರತ ಕರ್ಮ ಒಂದು ಬರಗಾಲದ ಬವಣೆಯಲ್ಲಿ ಪ್ರವಾಹ ಪ್ರಳಯ ಎಡದ ಮಧ್ಯದಲ್ಲಿ ಒತ್ತಡಬೇಕಾಗಿದೆ ಈ ದರಿಯಲ್ಲಿ ಈ ಮಾನವ ಹೀಗಾಗಿ ಸಮಾಜದಲ್ಲಿ ಎಂತ ಕೆಟ್ಟ ದಾರಿ ಹಿಡಬೇಕಾಗಿದೆ ವನ ದೇವತೆನೆ ಕತ್ತರಿಸಿದರೆ ಮಳೆ ಬಾರದು ಬರೇ ಬರಗಾಲ ಸಸಿ ನಟ್ಟ ಅರಣ್ಯ ಪ್ರದೇಶವನವಾಗಿ ಮಾಡಿದರೆ ಮಳೆಯಿಂದ ತುಂಬಿ ಹೀಗಾಗಿ ಹೇಗ ಬದುಕಬೇಕನ್ನ ದಾರಿ ತೋರದಾಗಿದೆ ಈ ಬಡವನ ಸ್ಥಿತಿ ತಾಯಿ ಭುವನೇಶ್ವರಿ ಕರುಣೆ ಕೃಪಾ ಕಟಾಕ್ಷದಿಂದ ನನ್ನ ಪೊಲೀಸ್ ಉದ್ಯೋಗ ದೊರಕಿತು ಎಂದೆಂದಿಗೂ ಕುಗ್ಗದೆ ಇಗ್ಗದೆ ಮುನ್ನಡೆಸುತ್ತಾಯಿ ನಿನಗೆ ನನ್ನ ಕೋಟಿಯ ನಮನಗಳು ನನ್ನ ಮನಸ್ಸು ಕದ್ದ ಮೋಹಕ ತಾರೆ ಶ್ವೇತಾ 2 ದಿನಗಳು ಆಯ್ತು ಮೀಟು ಮಾಡಿ ಎಂದು ಬರ್ತೇನೆಂದು ಹೇಳಿದ ಶ್ವೇತಾ ಇನ್ನು ಕಾಣಲಿಲ್ಲಲ್ಲ ಓಹೋ ನನ್ನ ಮಹಾರಾಣಿ ಬಂದೇ ಬಿಟ್ಟಳು ಬಂದು ತುಂಬಾ ಹೊತ್ತಾಯ್ತಾ 1 ಅವರ್ನಿಂದ ನಿನ್ನ ದಾರಿ ಕಾಯ್ತಾ ನಿಂತಿರೋನು ಈ ಉದಯ್ ಸಾರಿ ಉದಯ್ ನಿನ್ನ ಕಾಯಿಸಿದ್ದಕ್ಕೆ ನನ್ನ ಕ್ಷಮಿಸಿ ಬಿಡಿ ಕ್ಷಮೆ ನೀನು ನನ್ನ ಬಳಿ ಕ್ಷಮೆ ಕೇಳುವುದೇ ಹೌದು ಮತ್ತೆ ನಿನ್ನ ಕಾಯಿಸಿದ್ನಲ್ಲ ಅದಕ್ಕೆ ಕ್ಷಮೆ ಕೇಳಿದೆ ಶ್ವೇತಾ ನಮ್ಮಿಬ್ಬರ ಮನಸ್ಸು ಒಂದುಗೂಡಿದಾಗ ಕ್ಷಮೆ ಎಂಬ ಪದ ಬಳಕೆಗೆ ನಮ್ಮಲ್ಲಿ ನೋಡಿ ನಮ್ಮಿಬ್ಬರಲ್ಲಿ ಸರಿ ತಪ್ಪನ್ನು ಸರಿಪಡಿಸ್ಕೊಂಡು ಹೋಗೋದೇ ಪ್ರೀತಿಯ ಪ್ರತಿರೂಪ ಅಲ್ಲವೇ ಹಾಗಾದ್ರೆ ಇದೇ ಸಮಯದಲ್ಲಿ ಒಂದು ಇಂಪಾದ ಗೀತೆ ಹೊರಹೊಮ್ಮಿ ಬರಲಿ ನಿನ್ನ ಶ್ರೀಕಂಠದಿಂದ ನನ್ನ ಪತಿ ದೇವರ ಮಾತನ್ನು ಮೀರುವುದುಂಟೆ ಯಾಮಿನಿ ಯಾರಮ್ಮನೇನು ಯಾಮಿನಿ ಯಾಮಿನಿ ಯಾರಮ್ಮನೇನು ಯಾಮಿನಿ ಯಾಮಿನಿ
ನೋಟವು ಚಂದಯಾಮಿನಿ ನಿನ್ನ ಮುಗುಳ್ನಗೆ ಚಂದಯಾಮಿನಿ ನಿನ್ನ ಸ್ಪರ್ಶವು ಚಂದಯಾಮಿನಿ ಯಾಮಿನಿ ಯಾಮಿನಿ ಯಾರಮ್ಮ ನೀನು ಯಾಮಿನಿ ನಕ್ಕರೆ ಚಂದನಿಗೆ ಸ್ಫೂರ್ತಿ ನಡೆದರೆ ನವಿಲುಗಳಿಗೆ ಸ್ಫೂರ್ತಿ ಹಾಡಿದರೆ ಕೋಗಿಲಿಗೆ ಸ್ಫೂರ್ತಿ ನುಡಿದರೆ ಅರಗಿನಿಗೆ ಸ್ಫೂರ್ತಿ ಎಲ್ಲರಿಗೂ ಪ್ರೀತಿಯ ಗುರುತು ಇದೆ ಪ್ರೀತಿಸೋ ಹೃದಯವೇ ಇರಲು ಯೋಚಿಸೋ ಸಮಯವು ಎಲ್ಲಿ ಹೋದು ತಿರುಗಾಡು ಹೇಗಂತ ಗೊತ್ತಾ ನೀ ಕುಣಿಯ ಕಾಲ್ಗೆಜ್ಜೆ ಸುತ್ತ ಲಾ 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 ಆ ಶ್ವೇತಾ, ನಿನಗೆ ಒಂದು ಸಂತೋಷದ ಸಂಗತಿ. ಅದೇನಂತ ಬೇಗ ಹೇಳಿ. ಆ ಸಂತೋಷ ಸುದ್ದಿಯನ್ನು ಕೇಳಿ ನಾನು ಸ್ವಲ್ಪ ಖುಷಿ ಪಡ್ತೀನಿ. ಶ್ವೇತಾ, ನನ್ನ ಪೊಲೀಸ್ ಉದ್ಯೋಗ ದೊರಕಿತು. ಉದಯ್, ನನಗೆ ಈ ಸಂತೋಷ ಸುದ್ದಿಯನ್ನು ಕೇಳಿ ತುಂಬಾ ಸಂತೋಷವಾಗ್ತಾ ಇದೆ ಉದಯ್. ಶ್ವೇತಾ, ಇದೇ ಸಂತೋಷದ ಸಮಯಕ್ಕೆ ನಿನಗೆ ಒಂದು ಗಿಫ್ಟ್ ಕೊಡಬೇಕು. ಅದಕ್ಕೆ ಈಗ ಹೋಗಿ ಗಿಫ್ಟ್ ತೆಗೆದುಕೊಂಡು ಬರುತ್ತೇನೆ, ನೀನು ಇಲ್ಲೇ ನಿಂತುಕೋ. ಉದಯ್, ಬೇಗನೆ ಬಂದು ಬಿಡಿ. ಸರಿ, ಬೇಗನೆ ಬರುತ್ತೇನೆ. ಉದಯನ ಪಡಿಬೇಕಾದ್ರೆ ನಾನು ಯಾವ ಜನ್ಮದ ಪುಣ್ಯ ಮಾಡಿದ್ರೇನೋ ನಾ ಕಾಣೆ. ಈ ಬಡವಳಿಗೆ ಬಾಳು ಕೊಡ್ತಾ ಇದ್ದಾರೆ ಅವರು. ಅವ್ರನ್ನ ಎಷ್ಟು ಪೂಜೆ ಮಾಡಿದ್ರು ಕಡಿಮೆನೆ ನಾನು. ಹಲೋ ಶ್ವೇತಾ. ಯಾರು? ಪತಿ ದಳಪತಿ ಹೇ. ಈ ತರಣಿ ನಾಳುವ ದಳಪತಿ ನಾನು. ನೋಡಿ, ನೀವು ಯಾರೆಂದು ನನಗೆ ಗೊತ್ತಿಲ್ಲ. ನನ್ನ ವಿಷಯದಲ್ಲಿ ತಲೆ ಹಾಕೋದು ಸರಿನೂ ಅಲ್ಲ. ಸರಿ ಅಲ್ಲ ಹೇ. ಶ್ವೇತಾ, ಸರಿ ತಪ್ಪಳು ಇರುವ ಸಮಯ ಇದಲ್ಲ. ಇದು ಸಂಬಂಧಗಳಿಗೆ ಸುಮ್ಮತಿಯಿಂದ ಸೇರುವ ಸುಸಮಯ ಆಯ್ತು. ನಿಮ್ಮ ಜೊತೆ ಸಮ್ಮತಿಯನ್ನು ಬೆಳೆಸಲು ನಾನೇನು ನಿಮ್ಮ ಸಂಬಂಧಿಕರಲ್ಲ. ಸುಮ್ಮನೆ ಹೊರಟು ಹೋಗಿ ಇಲ್ಲಿಂದ. ಸಂಬಂಧ
ಸಂಬಂಧ ಬೆಳೆಸಬೇಕೆಂದು ಸಮಯ ಸಾಧಿಸಿ ಬಂದಿದ್ದೇನೆ ಶ್ವೇತಾ ಈ ದಳಪತಿ. ಅಂದರೆ ನಿಮ್ಮ ಮಾತು ಮಾತು ನನ್ನ ಮಾತಿಗೆ ಮರ್ಯಾದೆ ಕೊಟ್ಟರೆ ಮರಿಯ ಮಂಟಪದಲ್ಲಿ ಮಾಂಗಲ್ಯವನ್ನು ಕಟ್ಟಿ ಮಡದಿಯಾಗಿ ಮನೆ ತುಂಬಿಸಿಕೊಳ್ಳಬೇಕೆನ್ನುವ ಮನದಾಸೆ ಈ ಮಹಾರಾಜ ದಳಪತಿ. ಏ ದಳಪತಿ, ನೀನು ನನ್ನ ಮದುವೆ ಆಗಲು ಮನ ಮೆಚ್ಚಿದ ಮನನೋ ಅಥವಾ ನನ್ನ ಸೋದರ ಮಾವನು? ಮಾವ ಶ್ವೇತಾ, ಮಾವನಾದರ ಮಾತ್ರಕ್ಕೆ ಮಾಂಗಲ್ಯ ಕಟ್ಟಬೇಕೆನ್ನುವ ಯಾ ಕಾನೂನಿನಲ್ಲಿಲ್ಲ. ನೋಡು, ನೀನು ನನ್ನ ಮನಸ್ಸಿಗೆ ಹಿಡಿಸಿದೆ, ಅದಕ್ಕೆ ನಿನ್ನೆ ಮದುವೆಯಾಗಲಿಕ್ಕೆ ನಿರ್ಧಾರ ಮಾಡಿದ್ದಾನೆ ಈ ಮಹಾರಾಜ ದಳಪತಿ. ಏ ದಳಪತಿ, ನೀನು ನಿರ್ಧಾರ ಮಾಡಿದ್ರೆ ಮದುವೆ ಮುಗಿದ ತಿಳ್ಕೊಂಡಿರುವ ನನ್ನ ಮದುವೆ ಆಗಲು ನಿನ್ನ ಕನಸಿನ ಮಾತು. ಕನಸಿನ ಮಾತು ನೋಡು ಶ್ವೇತಾ, ನಿನ್ನ ಶ್ವೇತದ ದೀಪದ ಬಣ್ಣ ನನ್ನ ದೇಹದಲ್ಲಿ ಆವರಿಸಿಬಿಟ್ಟಿದೆ. ಒಂದೇ ಮಾತಿನಲ್ಲಿ ಹೇಳಬೇಕಂದರೆ ನೀನು ನನ್ನ ಮದುವೆ ಆಗಲು ಒಪ್ಪಿದರೆ ಸರಿ, ಇಲ್ಲವಾದರೆ ಏನು ಮಾಡ್ತೀಯೋ? ಏನು ಮಾಡ್ತೀಯ ಪಕ್ಕ ಪಕ್ಷಿಯಂತೆ ನಿನ್ನ ಒತ್ತು ಆಯ್ತು, ನಿನ್ನ ಸೀರದ ಮುದ್ದೆಯನ್ನು ಹರಿದು ಇಂದು ಎಂಜಲ ಎಡೆ ಮಾಡುವೆ ಈ ನಿನ್ನ ಸುಂದರದ ಸೌಂದರ್ಯವನ್ನು. ಏಯ್, ನಾನ್ ಯಾರು ಗೊತ್ತಾ? ಇನ್ಸ್ಪೆಕ್ಟರ್ ಉದಯನ ಮಾಡಿದ್ಯಾಗಳು. ಅವರು ಬರೋದ್ರೊಳಗಾಗಿ ಇಲ್ಲಿಂದ ಹೊರಟು ಹೋಗ. ಇನ್ಸ್ಪೆಕ್ಟರೇ ಲೇ ಶ್ವೇತಾ, ಇನ್ಸ್ಪೆಕ್ಟರ್ ಬಂದ್ರಷ್ಟೇ, ಚೀಫ್ ಮಿನಿಸ್ಟರ್ ಬಂದ್ರಷ್ಟೇ, ಇವತ್ತು ನೀ ನನ್ನ ಸ್ವತ್ತು, ಇದೇ ಈ ದಳಪತಿಯ ಗತ್ತು. ನೋಡು, ಒಂದು ವೇಳೆ ನನ್ನ ಸ್ಪರ್ಶಿಲು ಬಂದಿದ್ದೆ ಆದ್ರೆ ಸುಟ್ಟು ಭಸ್ಮ ಆಗ್ವೆ, ಹುಷಾರ್. ಭಸ್ಮ ಲೇ ಶ್ವೇತಾ, ಭಸ್ಮ ಮಾಡಲು ಇದೇನು ದ್ವಪರಿಗವಲ್ಲ, ಇದು ಕಲಿಯುಗ. ಸುಮ್ಮನೆ ಕಾಲರಣ ಮಾಡಬೇಡ, ಬಾರಲೇ ಬೇಗ. ಕೈ ಬಿಡು ಕಾಮುಕ. ನೀನೊಬ್ಬ ಗಂಡಸೇನು? ಗಂಡಸು ಜೊತೆಗೆ ನೀನೊಬ್ಬ ಕೆಟ್ಟ ಮೃಗ. ಶ್ವೇತಾ, ಇದುವರೆಗೂ ಈ ದಳಪತಿ ಕೆನ್ನೆಗೆ ಮುತ್ತಿಟ್ಟ ಹೆಣ್ಣುಗಳೇ ಲೆಕ್ಕಕ್ಕಿಲ್ಲ, ಅಂತರದಲ್ಲಿ ನನ್ನ ಕೆನ್ನಿಗೆ ಹೊಡ್ತೀಯಾ? ಇದರ ಪ್ರತಿಕಾರದ ಸೇಡು ಈ ದಳಪತಿ ತೀರಿಸಿಕೊಳ್ಳುವವರೆಗೂ ಮನಸ್ಸಿಗೆ ನೆಮ್ಮದಿ ಇಲ್ಲ. ಲೇ ಶ್ವೇತಾ, ಶರ್ಪ ಸೇಡಿಟ್ಟರೆ ಶತ್ರುಗಳ ಮರಣ, ಈ ದಳಪತಿ ಕಣ್ಣಿಟ್ಟರೆ ಸ್ತ್ರೀಯರ ಶೀಲರಣ. ಬಾರಲೇ ಈ ದಳಪತಿಯ ತೋಳ ತಕ್ಕಿಗೆ.